ನ್ಯೂಸ್ ಕರ್ನಾಟಕದ ಎಲ್ಲ ವೀಕ್ಷಕರಿಗೆ, ವಿಶ್ವದಾದ್ಯಂತ ವೀಕ್ಷಿಸುವ ಎಲ್ಲ ವೀಕ್ಷಕರಿಗೆ ನ್ಯೂಸ್ ಕರ್ನಾಟಕದಿಂದ ಶುಭ ಸಂಜೆ, ಗುಡ್ ಈವ್ನಿಂಗ್. ಇವತ್ತು ಅಂತಾರಾಷ್ಟ್ರೀಯ ಕನ್ನಡಿಗರ ಒಕ್ಕೂಟ ಇದರ ಸಂಚಿಕೆ 8ರ ಲೈವ್ ಪ್ರದರ್ಶನ ನಾವು ಮಾಡಲಿಕ್ಕಿದ್ದೇವೆ. ಶನಿವಾರ 27 ಜನವರಿ 8ನೇ ಪ್ರದರ್ಶನ ನಾವು ಮಾಡ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ದೂರದ ಕುವೈಟಿಂದ ಮತ್ತು ಆಸ್ಟ್ರೇಲಿಯಾದಿಂದ ಮತ್ತು ದುಬಾಯಿಂದ ಮಹನೀಯರು ಮತ್ತು ಓರ್ವ ಮಹಿಳೆ ಇದ್ದಾರೆ. ಸೊ ನಾವು ಅವ್ರ ಹತ್ರ ಸಂಭಾಷಣೆ ಮಾಡುವ ಮೊದಲು ನ್ಯೂಸ್ ಕರ್ನಾಟಕ ನಡೆದು ಬಂದ ದಾರಿಯನ್ನು ಕಳೆದ 7 ವರ್ಷಗಳಲ್ಲಿ ಒಂದು ವಿಡಿಯೋವನ್ನು ನೋಡೋಣ. ದ ಸ್ಪಿಯರ್ಡ್ ಮೀಡಿಯಾ ಗ್ರೂಪ್, ಎ ಮೀಡಿಯಾ ಹೌಸ್ ವಿತ್ ಎ ಡಿಫ್ರೆನ್ಸ್ ಅಂಡ್ ಮೇಕಿಂಗ್ ಎ ಡಿಫ್ರೆನ್ಸ್. ವಿ ಏಮ್ ಟು ಡೂ ವಾಟ್ ಟೆಡ್ ವಿಲಿಯಮ್ ಸೇಸ್, ಎ ವೆಲ್ ಏಮ್ಡ್ ಸ್ಪಿಯರ್ ಇಸ್ ವರ್ತ್ 3. The company headquartered in Mangaluru on Karnataka's west coast with a mission to engage, enlighten, empower, enable and serve as a beacon of hope and unity for Kannadigas worldwide is doing that successfully for the last 7 years. It is a crowd-funded media company fulfilling a noble mission. From our shareholders to our employees, our mission is to provide the power of the media to those who need it most, the people, and hence the tagline, People's Corporate. Today, all media products of the Spirit Group have hit their benchmark milestones and are going from strength to strength with your blessings and support. The media brands newskarnataka.com, an English news portal, newskannada.com, a Kannada news portal, are the most loved, trusted, exciting and preferred news websites to come out of Karnataka in a long time. Why? Because they were born out of passion for the truth and constantly live up to their tagline, Truth Endures. Additionally, there is NKTV, a digital TV channel, NK Plus, a weekly e-magazine dedicated to the youth of Karnataka, Karnataka Today, an English monthly publication, and NK Live, the live streaming platform, all of which have already become the preferred destination for consumers, disseminators of information, and brand builders across the world. Village TV commenced in October 2019, slowly heading in creating jobs by engaging journalism and other faculty students across Karnataka in journalism and video editing, fulfilling the concept, earn while you learn. NK Digital Training Enablement Services, NK DTES, a e-learning platform born during pandemic, is gaining clientele for training online and skill development. Spearhead Academy of Applied Media Studies, SAMS, is emerging to support the Village TV in creating jobs in journalism and video editing as rural development program. From a humble beginning today, we contribute in a small but powerful way towards promoting positive and ethical journalism, and we stand committed to our mission to engage, enlighten, empower and enable who need it most, the people. Yeah, that's our introduction, viewers and guests. And now, Kiran to take over. Yes. ಅಂತಾರಾಷ್ಟ್ರೀಯ ಕನ್ನಡಿಗರ ಒಕ್ಕೂಟ ಕಳೆದ ಹಲವಾರು ವರ್ಷಗಳಿಂದ ವಿಶ್ವದ ವಿವಿಧ ದೇಶಗಳಲ್ಲಿ ಕನ್ನಡ ಕಸ್ತೂರಿಯ ಕಂಪನ್ನು ಪಸರಿಸುತ್ತಿರುವ ಎಲ್ಲ ಕನ್ನಡಿಗರಿಗೆ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಇವತ್ತು ನಮ್ಮೊಂದಿಗೆ ಇಂಟರ್ನ್ಯಾಷನಲ್ ಕನ್ನಡಿಗರ್ಸ್ ಫೆಡರೇಷನ್ ಆಸ್ಟ್ರೇಲಿಯಾ ಇದರ ಕೋಆರ್ಡಿನೇಟರ್ ಆಗಿರುವಂತಹ ಪ್ರಕೃತಿ ಮೈಸೂರ್ ಗುರುರಾಜ್ ಇವರು ನಮ್ಮೊಂದಿಗೆ ಇದ್ದಾರೆ. ಅದರೊಂದಿಗೆ ದುಬೈಯಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾನೂನು ತಜ್ಞರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಸುನಿಲ್ ಅಂಬಲವಿಲ್ ಅವರು ನಮ್ಮೊಂದಿಗಿದ್ದಾರೆ. ಅದರೊಂದಿಗೆ ಕುವೈಟ್ ಕನ್ನಡ ಕೂಟ ಇದರ ಅಧ್ಯಕ್ಷರಾಗಿರುವ ರೇವಣ ಸಿದ್ದಪ್ಪ ಹೊಂಬಾಳಿ ಇವರು ಇವತ್ತು ನಮ್ಮೊಂದಿಗಿದ್ದಾರೆ. ಇವತ್ತು ಕುವೈಟ್, ಆಸ್ಟ್ರೇಲಿಯಾ ಹಾಗೂ ದುಬೈ ಕನ್ನಡಿಗರ ಹಾಗೂ ಕನ್ನಡಿಗರ ಇಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮಗಳು, ಕೆಲಸಗಳು ಹಾಗೂ ಕನ್ನಡಿಗರ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಇಲ್ಲಿ ಮಾತನಾಡ್ತಿದ್ದೇವೆ. ಅಂತಾರಾಷ್ಟ್ರೀಯ ಕನ್ನಡಿಗರ ಒಕ್ಕೂಟದ ಒಂದು ಬಹುದೊಡ್ಡ ಬೇಡಿಕೆ ಆಗಿದ್ದಂತಹ KNRI ಇದರ ಉಪಾಧ್ಯಕ್ಷರ ನೇಮಕ, ಇದರ ಬಗ್ಗೆ ಹಾಗೂ ನಮ್ಮ ಸಮಸ್ಯೆಗಳ ಬಗ್ಗೆ ನಾವು ಇವತ್ತು ಇಲ್ಲಿ ಮಾತನಾಡ್ತಿದ್ದೇವೆ. ಹಾಗಾಗಿ ಯಾವುದೇ ರೀತಿಯ ತಡ ಮಾಡದೆ ನಾನು ರೇವಣ ಸಿದ್ದಪ್ಪರವರೊಂದಿಗೆ ನನ್ನ ಮಾತುಕತೆಯನ್ನು ಮುಂದುವರಿಸ್ತೇನೆ. ರೇವಣರವರ ಏನಿಸ್ತಿದೆ ಈ ಕಾರ್ಯಕ್ರಮದ ಬಗ್ಗೆ ಮತ್ತು IKF ಜೊತೆಗೆ ನಿಮ್ಮ ಒಡನಾಟದ ಬಗ್ಗೆ ನಮ್ಗೆ ಸ್ವಲ್ಪ ಮಾಹಿತಿ ಕೊಡಿ. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ. ನ್ಯೂಸ್ ಕರ್ನಾಟಕ ಟಿವಿ ಅವರಿಗೆ ಈ ಪ್ರೋಗ್ರಾಮ್ ಅನ್ನು ಆಯೋಜಿಸಿದಕ್ಕೆ ತುಂಬಾ ಧನ್ಯವಾದಗಳು.
ಯಾಕಂತಂದ್ರೆ ಈಗ ನ್ಯೂಸ್ ಕರ್ನಾಟಕ ಹಾಗೂ ಐಕೆಎಫ್ ಈ ಪ್ರೋಗ್ರಾಮ್ ಇಂದ ಬಹಳಷ್ಟು ಅನಿವಾಸಿ ಕನ್ನಡಿಗರಿಗೆ ಅವರ ಕಷ್ಟ ಸುಖಗಳನ್ನು ಹಂಚಿಕೊಳ್ಳಲಿಕ್ಕೆ ಒಳ್ಳೆ ಮಾಧ್ಯಮವಾಗಿದೆ ಅನ್ಕೊಂಡಿದ್ದೀನಿ. ಅದರಿಂದ ಬಹಳಷ್ಟು ಜನರ ಕಷ್ಟಗಳನ್ನು ಬಗೆಹರಿಸಬಹುದು ಅಂತ ನನ್ನ ಅನಿಸಿಕೆ. ಅದಕ್ಕಾಗಿ ಕುವೈತ್ ಕನ್ನಡಕೂಟದ ಪರವಾಗಿ ತಮಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು ರೇವಣ್ಣ ಅವರೇ. ನಾನು ಸುನಿಲ್ ರವರ ಹತ್ರ ಅವರ ಐಕೆಎಫ್ ಜೊತೆಗಿನ ಒಡನಾಟದ ಬಗ್ಗೆ ಕೇಳುವ ಸಮಯ. ಸುನಿಲ್ ರವರೇ, ಏನಂತೀರಿ? ಧನ್ಯವಾದಗಳು. ಅನಿವಾಸಿ ಕನ್ನಡಿಗರ ಅಗತ್ಯಗಳು ಹಾಗೂ ಆಕಾಂಕ್ಷೆಗಳನ್ನು ಪರಿಗಣಿಸಿ ನ್ಯೂಸ್ ಕರ್ನಾಟಕ ನಡೆಸಿರುವ ಈ ಅಭಿಯಾನ ಅತ್ಯಂತ ಶ್ಲಾಘನೀಯವಾದ್ದು. ಅದೇ ರೀತಿಯಲ್ಲಿ ಅನಿವಾಸಿ ಕನ್ನಡಿಗರ ಹಿತರಕ್ಷಣೆಗಾಗಿ ಅವರ ಪರವಹಿಸಿ ಅವರ ಧ್ವನಿಯಾಗಿ ನ್ಯೂಸ್ ಕರ್ನಾಟಕ ಕನ್ನಡಿಗ ಫೆಡರೇಷನ್ ಜೊತೆಗೂಡಿ ರಾಜ್ಯ ಸರ್ಕಾರದಿಂದ ಪಡೆದುಕೊಳ್ಳಬೇಕಾದ ಬೆಂಬಲ ಮತ್ತು ಸವಲತ್ತುಗಳನ್ನು ಅನಿವಾಸಿ ಕನ್ನಡಿಗರಿಗೆ ತಲುಪಿಸುವ ಒಂದು ಶ್ರಮ ಇಲ್ಲಿ ನಡೆಯುತ್ತಿದೆ. ಇದು ತುಂಬಾ ಸಂತಸದ ವಿಷಯ. ಇನ್ನಷ್ಟು ಜನಪರ ಕಾರ್ಯಕ್ರಮಗಳು ಮಾಡಿ ಮತ್ತಷ್ಟು ಕನ್ನಡಿಗರ ಸೌಲಭ್ಯಗಳನ್ನು ತಲುಪಲಿ ಎಂದು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು ಸುನಿಲ್ ರವರೇ. ಆಸ್ಟ್ರೇಲಿಯಾದ ಕನ್ನಡಿಗರ ಮಾತುಗಳಿಗೆ ಇವತ್ತು ನಮ್ಮ ಮುಂದೆ ನಮ್ಮ ಮಾತುಗಳನ್ನು ಪ್ರಸ್ತುತಪಡಿಸಲು ಪ್ರಕೃತಿ ಅವರು ನಮ್ಮ ಮುಂದೆಗಿದ್ದಾರೆ. ಒಬ್ಬರ ಕನ್ನಡತಿ ಇವತ್ತು ನಮ್ಮ ಮುಂದೆಗಿದ್ದಾರೆ. ಪ್ರಕೃತಿ ಅವರೇ, ಏನಂತೀರಿ? ಹೇಗಿದೆ ನಿಮ್ಮ ಒಡನಾಟ ಐಕೆಎಫ್ ಜೊತೆಗೆ? ನೀವು ಮ್ಯೂಟ್ ಅಲ್ಲಿ ಇದ್ದೀರಿ ಪ್ರಕೃತಿ ಅವರೇ. ಅಂತಾರಾಷ್ಟ್ರೀಯ ಕನ್ನಡ ಒಕ್ಕೂಟದ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆಸಿ ಈ ಒಂದು ಮಾಧ್ಯಮ ಕೊಟ್ಟಿರಕ್ಕೆ ನ್ಯೂಸ್ ಕರ್ನಾಟಕದ ವ್ಯಾಲೇರಿಯನ್ ಅವರು, ಕಿರಣ್ ಅವರು, ಹಾಗೆ ಐಕೆಎಫ್ ನ ಹಿದಾಯತ್ ಅವರಿಗೂ ನನ್ನ ವಂದನೆಗಳು. ಇದು ಒಂದು ತುಂಬಾ ಸಂತೋಷದ ಸುದ್ದಿ ನನ್ಗೆ. ಸಂಯೋಜಕಿಯಾಗಿ, ಆಸ್ಟ್ರೇಲಿಯಾದ ಸಂಯೋಜಕಿಯಾಗಿ ನನ್ನ ಆಯ್ಕೆ ಮಾಡಿರೋದಕ್ಕೆ, ಏಕಂದ್ರೆ ಆಗ್ಲೇ ರೇವಣ್ಣ ಸಿದ್ದಪ್ಪ ಅವರು, ಸುನೀರ್ ಅವ್ರು ಹೇಳ್ದಂಗೆ ಈ ಒಂದು ಮಾಧ್ಯಮ ಈಗೆಲ್ಲಾನು ಆನ್ಲೈನ್ ಆಗಿರೋದ್ರಿಂದ ನಾವೆಲ್ಲರೂ ಒಂದು ಒಟ್ಟಿಗೆ ಕೂಡಿ ನಾವು ಒಗ್ಗಟ್ಟಾಗಿ ಕಾರ್ಯನಿರ್ವಹಿಸದ್ ಬಹಳ ಇದೆ. ಅದೇ ಆಗಿ ನಮೀಗ ಇತ್ತೀಚಿನ ಅನಿವಾಸಿ ಕನ್ನಡಿಗರ ಧ್ವನಿಯನ್ನು ಸರ್ಕಾರಕ್ಕೆ ತಲುಪಿಸ್ಲಿಕ್ಕೆ ಅಂತ ಹೇಳಿ ಟ್ವಿಟರ್ ಅಭಿಯಾನವನ್ನು ಮಾಡಿದ್ರು. ಅದು ಬಹಳಷ್ಟು ಜನಕ್ಕೆ ಮುಟ್ಟಿದೆ, 30 ಲಕ್ಷಕ್ಕೂ ಹೆಚ್ಚು ಜನಗಳು ಮುಟ್ಟಿದೆ. ಅದ್ರ ಜೊತೆಗೆ ಈಗ ನೀವು ತೋರಿಸಿದ ಹಾಗೆ ಈ ನಮ್ಮ NK, ದಟ್ ಇಸ್ ನ್ಯೂಸ್ ಕರ್ನಾಟಕ ಟೆಲಿವಿಷನ್ ಅವರು ಬಹಳಷ್ಟು ನಮ್ಮ ಯುವ ಪೀಳಿಗೆಗೆ ಮುಟ್ಟಿಸಿಕ್ಕಂತ ಕೆಲ್ಸಕ್ಕಾಗ್ಬೋದು, ಅಥವಾ ವಿಲೇಜ್ TV ಅಂತ ಹೇಳಿ ನಮ್ಮ ಗ್ರಾಮದವರಿಗೆ ಮುನ್ನುಗ್ಸಕ್ಕಾಗ್ಲಿ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ದೀರ. ಇದರಿಂದ ನಮ್ಗೆ ನಾವು ಬೇರೆ ಹೊರದೇಶದಲ್ಲಿ ಇರೋರು ಕಲೀಲಿಕ್ಕೆ ಬಹಳ ಇದೆ. ಹಾಗೇನೆ ನಮ್ಮ ಕಡೆಯಿಂದ ನಾವೇನ್ ಹೇಳಬಹುದು ಅದು ನಮ್ಮ ಜನಗಳಿಗೂ ಕೂಡ ಮುಟ್ಟಕ್ಕೆ ಬಹಳ ಸಾಧ್ಯತೆಗಳಿದೆ. ಹಾಗೆ ನಮ್ಮ ಸರ್ಕಾರಕ್ಕೂ ಕೂಡ ಮುಟ್ಟಿಸ್ಬೋದು. ಬಹಳ ಚೆನ್ನಾಗಿ ನಡೆಸ್ತಾ ಇದ್ದೀರಾ ಅಂತ ಹೇಳಿ ನಾನು ನಿಮ್ಮೆಲ್ಲರಿಗೂ ಅಭಿನಂದನೆಗಳು ತಿಳಿಸ್ತೀನಿ. ಪ್ರಕೃತಿ ಅವರೇ ಮತ್ತು ಸುನಿಲ್ ಅವರೇ ಮತ್ತು ರೇವಣ್ಣ ಸಿದ್ದಪ್ಪನವರೇ, ಕಾರ್ಯಕ್ರಮಕ್ಕೆ ಮೊಗದೊಮ್ಮೆ ಸ್ವಾಗತ. ನಿಮ್ಮ ಅಭಿಪ್ರಾಯಗಳನ್ನು ನೀವು ಹಂಚಿದ್ದೀರಿ. ಇವಾಗ ನನ್ನ ಪ್ರಶ್ನೆ ಪ್ರಕೃತಿ ಅವರಿಗೆ, ಆಸ್ಟ್ರೇಲಿಯಾದಲ್ಲಿ ಭಾರತೀಯರ ಅದರಲ್ಲೂ ಕನ್ನಡಿಗರ ಸ್ಥಿತಿಗತಿ ಹೇಗಿದೆ ಮತ್ತು ಕನ್ನಡಿಗರ ವ್ಯಾಪ್ತಿ ಎಷ್ಟಿದೆ, ಅಂದರೆ ಕನ್ನಡಿಗರು ಎಷ್ಟಿದ್ದಾರೆ, ಮತ್ತು ಐಕೆಎಫ್ ಆಸ್ಟ್ರೇಲಿಯಾ ಇದರ ಕಾರ್ಯಚಟುವಟಿಕೆಗಳು ಏನು, ಅಥವಾ ಬೇರೆ ಯಾವ ಸಂಘ ಸಂಸ್ಥೆಗಳಿವೆ ಅದರ ಚಟುವಟಿಕೆಗಳನ್ನು ನಮಗೆ ಹೇಳಿದರೆ ಬಹಳ ಉತ್ತಮ. ಖಂಡಿತವಾಗ್ಲು. ಮೊದಲನೇದಾಗಿ ಹೇಳ್ಬೇಕಂತಂದ್ರೆ ನಮ್ಮ ಆಸ್ಟ್ರೇಲಿಯಾದಲ್ಲಿ ಒಟ್ಟು ಜನಸಂಖ್ಯೆನೇ 2.5 ಕೋಟಿ. ಅಂಥದ್ರಲ್ಲಿ ನಮ್ಮ ಭಾರತೀಯರು ಬಂದು 660,000 ಜನ ಸುಮಾರು ಇದ್ದಾರೆ. ಅದರಲ್ಲಿ ನಮ್ಮ ಕನ್ನಡಿಗರು ಬಂದು ಸುಮಾರು 10,000 ಜನ. ಈಗ ನಮ್ಮ ಕ್ವೀನ್ಸ್ಲ್ಯಾಂಡ್ ಅಲ್ಲಿ ತಗೊಂಡ್ರೆ ನಮ್ಮ ಕನ್ನಡಿಗರ ಸಂಖ್ಯೆ 1,000 ರಿಂದ 1,500 ಇದೆ. ಆದ್ರೆ ಪ್ರತಿ ಒಂದು ಸ್ಟೇಟ್ ಅಲ್ಲಿ, ರಾಜ್ಯದಲ್ಲೂ ಕೂಡ ಅವ್ರದೇ ಆದಂತ ಕನ್ನಡ ಸಂಘಗಳಿದಾವೆ. ಈಗ ಇಲ್ಲಿ ಕ್ವೀನ್ಸ್ಲ್ಯಾಂಡ್ ಕನ್ನಡ ಸಂಘ ಅಸೋಸಿಯೇಷನ್ ಇದೆ, ಮೆಲ್ಬರ್ನ್ ಕನ್ನಡ ಸಂಘ ಅಸೋಸಿಯೇಷನ್, ಮತ್ತು ಸಿಡ್ನಿ ಕನ್ನಡ ಸಂಘ. ಹಾಗೆ ಅಲ್ಲಿ ಅಧ್ಯಕ್ಷರು ಕೂಡ ಕೆಲವರು, ಹೆಸರು ಹೇಳ್ಬೇಕಂದ್ರೆ ಸಿಡ್ನಿ ಕನ್ನಡ ಸಂಘದ ವಿಜಯ್ ಕುಮಾರ್ ಹಲಗಳ್ಳಿ ಅವರಿದ್ದಾರೆ, ಮೆಲ್ಬರ್ನ್ ಇಂದ ಗಂಗಾಧರ್ ಬೇವಿನಕೊಪ್ಪ ಇದ್ದಾರೆ. ಹಾಗೆ ನಮ್ ಶ್ರೀನಿವಾಸ್ ಶರ್ಮಾ ಅವರು ಕೂಡ ಬಹಳ ಆಕ್ಟಿವ್ ಆಗಿ ಪ್ರತಿಯೊಂದು ಕಾರ್ಯಕ್ರಮಗಳು ನಡೆಸ್ಕೊಡ್ತಾರೆ. ಈಗ ಸದ್ಯದಲ್ಲಿ ಬಂದು ನಮ್ಮ ಕ್ವೀನ್ಸ್ಲ್ಯಾಂಡ್ ಕನ್ನಡ ಸಂಘದಲ್ಲಿ ಪ್ರೀತಮ್ ಕೃಷ್ಣ ಅವರು ಕೂಡ ಪ್ರೆಸಿಡೆಂಟ್ ಆಗಿದ್ದಾರೆ. ನಾನು 2017-18
ಕನ್ನಡ ಸಂಘ ಕ್ವೀನ್ಸ್ಲ್ಯಾಂಡಿನ ಅಧ್ಯಕ್ಷಳಾಗಿ ಕಾರ್ಯನಿರ್ವಹಿಸಿದ್ದೆ. ಸೊ ಮೇನ್ ನಮ್ಮ ಇಲ್ಲಿನ ಈ ಪ್ಯಾಂಡಮಿಕ್ ಅನ್ನು ಆಗವರೆಗೂ ನಮ್ಮ ಚಟುವಟಿಕೆಗಳೇನಿರ್ತಿತ್ತು, ನಮ್ಮ ಭಾಷೆ ಮತ್ತು ನಮ್ಮ ಸಂಸ್ಕೃತಿಯಿಂದ ಅಭಿವೃದ್ಧಿ ಮಾಡಬೇಕು, ಇಲ್ಲಿ ಕೂಡ ನಮ್ಮ ಯುವ ಪೀಳಿಗೆಗೆ ತಿಳಿಸ್ಕೊಡ್ಬೇಕು. ಹಾಗೆ ನಾವು ಇಲ್ಲಿ ಹಬ್ಬ ಹರಿದಿನಗಳನ್ನ ಎಲ್ಲ ಒಟ್ಟುಗೂಡಿ ನಡೆಸ್ತಾ ಇದ್ವಿ. ಈಗ 25 ವರ್ಷ ಆಗ್ಲಿಕ್ಕಿದೆ ನಮ್ಮ ಕ್ವೀನ್ಸ್ಲ್ಯಾಂಡಿನ ಕನ್ನಡ ಸಂಘದಲ್ಲಿ. ಸೊ ಜೊತೆಗೆ ಈಗ ಕನ್ನಡ ಸ್ಕೂಲ್ ಅಂತ ಕೂಡ ಶುರು ಮಾಡಿದ್ದಾರೆ. ಈಗ ಪ್ಯಾಂಡಮಿಕ್ ಆದಾಗ ನಮ್ಮ ಒಂದು ಚಟುವಟಿಕೆಗಳು ಈಗ ನ್ಯೂ ನಾರ್ಮ್ ಅಂತ ಹೇಳ್ತಾರಲ್ಲ, ಹಾಗಾಗಿ ಅದ್ರ ರೀತಿಯಲ್ಲಿ ನಾವೀಗ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಮೇನ್ ಆಗಿ ನಮ್ಮ ಕಲ್ಚರ್ ಅಂಡ್ ಹೆರಿಟೇಜ್ ಪ್ರಮೋಟ್, ನಮ್ಮ ಏನೋ ಭಾಷೆ ಮತ್ತು ಇದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕಂತ ನಾವು ಮಾಡ್ತಿದ್ದು. ಇನ್ನು ಮುಂದೆ ನಮ್ಗೆ ಭಾರಿ ಇನ್ನ ತೊಂದರೆಗಳು ಇರೋದನ್ನ ಸಹಕರಿಸ್ಕೊಂಡು ಹೋಗಂತದಿದೆ, ಅದ್ರ ಬಗ್ಗೆ ಮಾತಾಡೋಣ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ಕನ್ನಡ ಸಂಘ ಕ್ವೀನ್ಸ್ಲ್ಯಾಂಡ್ ಆಗ್ಲಿ, ಸಿಡ್ನಿ ಆಗ್ಲಿ, ಮೆಲ್ಬರ್ನ್ ಆಗ್ಲಿ, ನಾವು ಎಲ್ಲರೂ ಒಟ್ಟುಗೂಡಿ ಭಾರಿ ಒಂದು ಚಟುವಟಿಕೆಗಳನ್ನ ಮಾಡಿದೀವಿ ಕೋವಿಡ್ ಟೈಮಲ್ಲಿ. ಹಾಗೆ ನಮ್ಮ ಇಂಡಿಯಾದಿಂದ ಯಾವುದೇ ಒಂದು ಆರ್ಟಿಸ್ಟ್ ಬಂದ್ರೆ ನಾವು ಎಲ್ಲ ಸ್ಟೇಟ್ಗೂ ಕೂಡ ನಾವು ಈಕ್ವಲ್ ಆಗಿ ಶೇರ್ ಮಾಡಿಕೊಂಡು ಒಬ್ರನ್ನೊಬ್ರು ಏನು ಹೆಲ್ಪ್ ಮಾಡಿಕೊಂಡು ಕಾರ್ಯಕ್ರಮಗಳನ್ನ ನಡೆಸ್ತೀವಿ. ಓಕೆ, ಯಾವೆಲ್ಲ ಹಬ್ಬಗಳನ್ನ ನೀವು ಆಚರಿಸ್ತಾ ಇದ್ದೀರಾ? ನಮ್ಗೆ ಇಲ್ಲಿನ ಇದರಲ್ಲಿ ಕನ್ನಡ ರಾಜ್ಯೋತ್ಸವ ಬಹಳ ಮುಖ್ಯವಾದದ್ದು. ಕನ್ನಡ ರಾಜ್ಯೋತ್ಸವ, ಗಣಪತಿ ಹಬ್ಬ, ಹಾಗೆ ಯುಗಾದಿ, ಇದು ಮೂರು ಹಬ್ಬಗಳನ್ನ ನಾವು ಸೇರಿ ನಡೆಸ್ತೀವಿ. ನಮ್ಮ ಮಕ್ಳುಗಳ ಎಲ್ಲದಕ್ಕಿಂತ ಖುಷಿ ಪಡಂತದಂದ್ರೆ ನಮ್ಮ ಚಿಕ್ಕ ಮಕ್ಳಿಗೆ ಏನಾಗುತ್ತೆ ಅಂತಂದ್ರೆ ಅವ್ರಿಗೆ ನಮ್ಮ ಜನಗಳಲ್ಲಿ ಅಷ್ಟು ಎಲ್ಲೋ ವೆಕೇಶನ್ ಅಂತ ಹೋದ್ರೆ ಒಂದು 15 ದಿನ ಹೋಗೋಷ್ಟೊತ್ತಿಗೆ ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು, ಅವ್ರು ಯಾವ್ದು ಲಕ್ ಇದ್ರೆ ಅವ್ರಿಗೆ ಇದು ಯಾವುದೇ ಒಂದು ಹಬ್ಬಗಳನ್ನ ನೋಡಕ್ ಸಿಗುತ್ತೆ. ನಮ್ಗೆ ಇಲ್ಲಿ ಅಕಾಡೆಮಿಕ್ ಇಯರ್ ಬಂದು ಜನವರಿಯಿಂದ ಡಿಸೆಂಬರ್ ಇರೋದ್ರಿಂದ ನಾವು ಹೋಗೋದು ನಾರ್ಮಲ್ ಆಗಿ ಡಿಸೆಂಬರ್ ಅಲ್ಲಿ. ಆಗ ಕ್ರಿಸ್ಮಸ್, ನ್ಯೂ ಇಯರ್ ಬಿಟ್ರೆ ನಮ್ಮ ಒಂದು ಹಬ್ಬ ಹುಣ್ಣಿಮೆಗಳು ಯಾವ್ದು ಇರಲ್ಲ. ಹಾಗಾಗಿ ಅವ್ರು ನಮ್ಮ ಒಂದು ಕಲ್ಚರ್ನ ಎಲ್ಲಿ ಮರ್ತು ಬಿಡ್ತಾರೋ ಅಂತ ನಮ್ ಕ್ವೀನ್ಸ್ಲ್ಯಾಂಡ್ ಕನ್ನಡ ಸಂಘದವ್ರು 25 ವರ್ಷದಿಂದ ಚಿಕ್ಕದಾಗಿ ಶುರು ಮಾಡಿದ್ರು, ಈಗ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಈಗ ನಾನು ಅದ್ರಲ್ಲಿ ಅಧ್ಯಕ್ಷಳಾದಿದ್ದ ಕೂಡ ಮಕ್ಳಿಗೆ ಚಿಕ್ಕ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಸೊ ಕನ್ನಡ ರಾಜ್ಯೋತ್ಸವ ಮೇನ್ಲಿ ನಮ್ಮ ಕನ್ನಡದ ಮೇಲೆ ಪ್ರಾಮಿನೆನ್ಸ್ ಕೊಡ್ತೀವಿ. ಗಣಪತಿ ಹಬ್ಬ ಮಕ್ಕಳೆಲ್ಲ ಇದು ಇಂಥದ್ದು ಫ್ಯಾನ್ಸಿ ಡ್ರೆಸ್ ತರ ಹಾಕೊಂಡು ಗಣೇಶನ್ ತರ ಆ ತರ ಪ್ರೆಸೆಂಟ್ ಮಾಡ್ತಾರೆ. ಸೊ ಈ ಒಂದು ಹಬ್ಬಗಳನ್ನ ನಾವು ಮೇನಾಗಿ ಸೆಲೆಬ್ರೇಟ್ ಮಾಡ್ತೀವಿ. ನನ್ನ ಪ್ರಶ್ನೆ ರೇವಣ್ಣ ಸಿದ್ದಪ್ಪ ಅವರಿಗೆ. ಸರ್, ನೀವು ಕುವೈಟ್ ಕನ್ನಡ ಕೂಟದ ಅಧ್ಯಕ್ಷರಾಗಿದ್ದೀರಿ, ಈ ಕುವೈಟ್ ಕನ್ನಡ ಕೂಟದ ಆರಂಭ ಹೇಗಾಯಿತು ಮತ್ತು ಇದರ ಕಾರ್ಯಚಟುವಟಿಕೆಗಳ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ? ಖಂಡಿತ. ಓಕೆ, ಕುವೈತ್ ಕನ್ನಡ ಕೂಟ 1984 ಒಂದು 4-5 ಫ್ಯಾಮಿಲಿಗಳು ಸೇರಿ ಶುರು ಮಾಡಿದ್ದಾರೆ. ಸೊ ಇವತ್ತು ಆ ಕನ್ನಡ ಕೂಟ ದೊಡ್ಡ ಹೆಮ್ಮರವಾಗಿ ಬೆಳೆದಿದೆ. ಸಿನ್ಸ್ ಕುವೈತ್ ಈಸ್ ಓನ್ಲಿ ಎ ಸ್ಮಾಲ್ ಸಿಟಿ, ಸೊ ಓನ್ಲಿ ಒನ್ ಆರ್ಗನೈಸೇಷನ್ ಇದೆ ಕುವೈತ್ ಕನ್ನಡ ಕೂಟ ಅಂತ. ಸೊ ಇಲ್ಲಿ ಹೇಗಿದೆ ಅಂತ ಅಂದ್ರೆ, ನಾವು ಒಂದು ಸುಮಾರು ಒಂದು 200-220 ಫ್ಯಾಮಿಲೀಸ್ ಕುವೈತ್ ಕನ್ನಡ ಕೂಟದಲ್ಲಿ ಮೆಂಬರ್ಸ್ ಇದ್ದೀವಿ. ಸೊ ದೇ ಆರ್ ಆಲ್ ವೆಲ್ ಎಜುಕೇಟೆಡ್ ಅಂಡ್ ವೆಲ್ ಪ್ರೊಫೆಷನಲ್, ವೆಲ್ ಟೆಕ್ನೋಕ್ರಾಟ್ಸ್ ಪೀಪಲ್. ಓಕೆ, ಸೊ ನಮ್ಮ ಉದ್ದೇಶ ಏನಂತ ಅಂದ್ರೆ, ಈ ಕನ್ನಡ ಕೂಟ ಉದ್ದೇಶ ಅಂದ್ರೆ ನಮ್ಮ ಮಕ್ಕಳಿಗೆ ಕನ್ನಡದ ಕಲೆ, ಕನ್ನಡದ ಕಂಪು, ಕನ್ನಡದ ಕಲ್ಚರ್, ಕನ್ನಡದ ಭಾಷೆಯನ್ನು ಕಲಿಸೋದು ಬಹಳ ಅತಿ ಮುಖ್ಯವಾಗಿದೆ. ಯಾಕಂದ್ರೆ ನಾವು ತುಂಬಾ ವರ್ಷದಿಂದ ಇಲ್ಲಿ ಇರೋದ್ರಿಂದ ನಾವು ಸಾಮಾನ್ಯವಾಗಿ ಹೋಗೋದು ಜೂನ್, ಜುಲೈ, ಆಗಸ್ಟ್ ನಲ್ಲಿ ಮಾತ್ರ ರಜೆ ಇರುತ್ತೆ ಇಲ್ಲಿ ಮಕ್ಕಳಿಗೆ. ಆ ಸಮಯದಲ್ಲಿ ಮಾತ್ರ ಎಲ್ಲ ಫ್ಯಾಮಿಲಿಗಳು ಹೋಗ್ತಾರೆ. ಅವಾಗ ಅವ್ರಿಗೆ ಯಾವ ಹಬ್ಬ ಹರಿದಿನಗಳು ಸಿಗಲ್ಲ, ಯಾರ ಜೊತೆಗೂ ಮೀಟ್ ಮಾಡೋಕ್ಕಾಗಲ್ಲ. ಅಲ್ಲಿ ಇಂಡಿಯಾದಲ್ಲಿ ನಾರ್ಮಲಿ ಏಪ್ರಿಲ್ ಮೇ ನಲ್ಲಿ ರಜೆ ಇರುತ್ತೆ, ಇಲ್ಲಿ ನಮಗೆ ಜೂನ್, ಜುಲೈ, ಆಗಸ್ಟ್ ನಲ್ಲಿ ರಜೆ ಇರುತ್ತೆ. ನಾವು ಹೋದಾಗ ಎಲ್ಲ ಅವ್ರ ಸ್ಕೂಲ್ನಲ್ಲಿ ಇರುತ್ತೆ. ಹೀಗಾಗಿ ನಾವೇನ್ ಮಾಡ್ತೀವಿ ಅಂದ್ರೆ, ನಮ್ಮ ಮಕ್ಕಳಿಗೆ ಕನ್ನಡದ ಬ್ಯಾಕ್ ಗ್ರೌಂಡ್ ಏನಿಲ್ಲ ಅದನ್ನ ಕಲಿಸ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತೀವಿ. ಆಮೇಲೆ ಕಲಿಸ್ತಾನೂ ಇದೀವಿ. ತುಂಬಾ ಎಲ್ಲ ಫ್ಯಾಮಿಲಿಗಳು ತುಂಬಾ ಶ್ರಮ ವಹಿಸಿ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾರೆ. ಅಂದಾಗೆ ಇನ್ನೊಂದು ಚಿಗುರು ಬಳ್ಳಿ ಅಂತ ಒಂದು ನಾವು ಕನ್ನಡ ಕ್ಲಾಸ್ ಅನ್ನು ಶುರು ಮಾಡಿದ್ದೇವೆ ಇಲ್ಲಿ ಒಂದಿಷ್ಟು ಫ್ಯಾಮಿಲಿ ಸೇರಿ. ಆ ಚಿಗುರು ಬಳ್ಳಿಯಿಂದ ನಮ್ಮ ಎಲ್ಲಾ ಮಕ್ಕಳು ಕನ್ನಡವನ್ನು ಕಲಿತಾ ಇದ್ದಾರೆ. ಅವರು ವಾಪಸ್ ಹೋದಾಗೆ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಹೋದಾಗ ಕನ್ನಡ ಬೋರ್ಡ್, ಬಸ್ನಲ್ಲಿ ಕನ್ನಡ ಬೋರ್ಡ್ ಓದೋಷ್ಟು ಮಟ್ಟಿಗೆ ಅವ್ರು ತಿಳ್ಕೊಂಡಿದ್ದಾರೆ.
ಮೊದ್ಲು ನಮಗೆಲ್ಲ ನಮ್ಮ ಮಕ್ಕಳಿಗೆ ಕನ್ನಡ ಗೊತ್ತಾಗ್ತಿರ್ಲಿಲ್ಲ, ಬೋರ್ಡ್ ಓದಕ್ ಬರ್ತಿರ್ಲಿಲ್ಲ. ಈಗ ಏನಾಗಿದೆ ಅಂದ್ರೆ ಈ ಚಿಗುರು ಬಳ್ಳಿ ಸ್ಟಾರ್ಟ್ ಮಾಡಿ ಸುಮಾರು 10-12 ವರ್ಷ ಆಯ್ತು ನಾವು, ಈಗ ನಮ್ಮ ಮಕ್ಕಳು ಆರಾಮಾಗಿ ಕನ್ನಡ ಬೋರ್ಡ್ ಓದ್ತಾರೆ. ಅಂದಾಗೆ ಮತ್ತೇನಂತಂದ್ರೆ ನಾವು ವರ್ಷದಲ್ಲಿ ಸುಮಾರು ಒಂದು 5-6 ಪ್ರೋಗ್ರಾಮ್ ಅನ್ನು ಮಾಡ್ತೀವಿ. ವರ್ಷದ ಬಿಗಿನಿಂಗ್ ನಲ್ಲಿ ಫೆಬ್ರವರಿನಲ್ಲಿ ದಾಸೋತ್ಸವ ಅಂತ ಮಾಡ್ತೀವಿ. ದಾಸೋತ್ಸವ ಅಂದ್ರೆ ಬೇಸಿಕಲಿ ಏನಂತಂದ್ರೆ ನಮ್ಮ ದಾಸರ, ಸಂತರ, ಆಮೇಲೆ ಶರಣರ ಬಗ್ಗೆ ನಮ್ಮ ಮಕ್ಕಳಿಗೆ ಯಾರ್ಯಾರು ಇದ್ರು ಕರ್ನಾಟಕದಲ್ಲಿ, ಎಷ್ಟು ಸಂತರು ಎಷ್ಟು ದಾಸರು ಇದ್ರು ಅವ್ರ ಬಗ್ಗೆ ತಿಳುವಳಿಕೆ ಹೇಳ್ತೀವಿ. ನಮ್ಮ ಮಕ್ಕಳು ಆ ದಾಸರ ಪಾರ್ಟ್ಗಳನ್ನು ಮಾಡ್ತಾರೆ, ಆಮೇಲೆ ಪ್ರೋಗ್ರಾಮ್ಸ್ ಅನ್ನು ಅರೇಂಜ್ ಮಾಡ್ತಾರೆ. ಇದರಿಂದ ಮಕ್ಕಳಿಗೆ ನಮ್ಮ ಕನ್ನಡದ ಸಂಸ್ಕೃತಿಯ ಬಗ್ಗೆ ಅರಿವು ಇರುತ್ತೆ. ಆಮೇಲೆ ಎರಡನೇದಾಗಿ ನಾವು ಮರಳ ಮಲ್ಲಿಗೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತೀವಿ. ಮರಳ ಮಲ್ಲಿಗೆ ಪ್ರೋಗ್ರಾಮ್ ಸಾಮಾನ್ಯವಾಗಿ ಮೇ ತಿಂಗಳಲ್ಲಿ ಇರುತ್ತೆ. ಆ ಮೇ ತಿಂಗಳಲ್ಲಿ ಏನ್ ಮಾಡ್ತೀವಿ ಅಂತ ಅಂದ್ರೆ ಕನ್ನಡ ಕೂಟದ ಮಕ್ಕಳು, ಆಮೇಲೆ ಲೇಡೀಸು, ಆಮೇಲೆ ಜೆಂಟ್ಸು ಅವರ ಕನ್ನಡದ ಅಭಿರುಚಿ ಕವನಗಳನ್ನು ಬರೀತಾರೆ, ಆಮೇಲೆ ಲೇಖನಗಳನ್ನು ಬರೀತಾರೆ. ಮಕ್ಕಳು ಡ್ರಾಯಿಂಗ್ಸ್ ಅನ್ನ ಮಾಡ್ತಾರೆ, ಚಿತ್ರಕಲೆ ಇರ್ತೀವಿ, ಅದಕ್ಕೆ ಸ್ಪರ್ಧೆ ಇರುತ್ತೆ, ಅದಕ್ಕೆ ರ್ಯಾಂಕಿಂಗ್ ಇರುತ್ತೆ. ಜಸ್ಟ್ ಇಸ್ ಅ ಮೋಟಿವೇಶನಲ್ ಆಸ್ಪೆಕ್ಟ್. ಅದರಿಂದ ಮಕ್ಕಳಿಗೆ ಕನ್ನಡದ ಒಂದು ಟಚ್ ಇರುತ್ತೆ ಅಂತ ನಮ್ಮ ಅಭಿಪ್ರಾಯ. ತುಂಬಾ ನಾವು ಯಶಸ್ಸನ್ನು ಕಂಡಿದ್ದೀವಿ ಇದರಿಂದ. ಆಮೇಲೆ ವರ್ಷದ ಮೆಗಾ ಪ್ರೋಗ್ರಾಮ್ ಅಂದ್ರೆ ನಮ್ಗೆ ಕನ್ನಡ ರಾಜ್ಯೋತ್ಸವ. ಸಾಮಾನ್ಯವಾಗಿ ರಾಜ್ಯೋತ್ಸವವನ್ನು ನಾವು ಕರ್ನಾಟಕದಲ್ಲಿ ನವೆಂಬರ್ 1 ಆಚರಿಸ್ತೀವಿ. ಇಲ್ಲಿ ನವೆಂಬರಿನ ಯಾವ ದಿನವಾದ್ರೂ ಒಂದು ಫ್ರೈಡೆಯನ್ನು ನಾವು ಮಾಡ್ತೀವಿ. ಇದರ ಫಸ್ಟ್ ವೀಕ್, ಸೆಕೆಂಡ್ ವೀಕ್, ಥರ್ಡ್ ವೀಕ್ ಆರ್ ಫೋರ್ತ್ ವೀಕ್, ಇದು ಮೆಗಾ ಪ್ರೋಗ್ರಾಮ್. ಇದು ನಮ್ಮ ಕನ್ನಡ ಕೂಟದ ವಾರ್ಷಿಕದ ಮೆಗಾ ಪ್ರೋಗ್ರಾಮ್. ಈ ಮೆಗಾ ಪ್ರೋಗ್ರಾಮ್ ನಲ್ಲಿ ಏನಂತಂದ್ರೆ ಯಾವ್ದಾದ್ರು ಒಂದು ಥೀಮ್ ಅನ್ನು ತಗೊಳ್ತೀವಿ ನಾವು. ಫಾರ್ ಎಕ್ಸಾಂಪಲ್, ವಿಜಯನಗರದ ವೈಭವ. ಆ ವಿಜಯನಗರ ವೈಭವವನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ವಿಜಯನಗರದ ಹಿಸ್ಟ್ರಿ, ಕೃಷ್ಣದೇವರಾಯನ ಹಿಂದಿಗಡೆ ಹಿಸ್ಟ್ರಿ, ಮುಂದೆ ಅದು ಹೇಗಿತ್ತು, ವಿಜಯನಗರ ಹೇಗೆ ರಿಚ್ ಇತ್ತು, ಆಮೇಲೆ ಹೆಂಗೆ ಆಳ್ವಿಕೆ ಮಾಡಿದ್ರು, ಅದ್ರ ಬಗ್ಗೆ ನಾವು ಮಕ್ಕಳಿಗೆ ಹೇಳ್ಕೊಡ್ತೀವಿ. ಅದೇ ಸರಿ ಒಳ್ಳೆ ಫೇಮಸ್ ಡಿಗ್ನಿಟರೀಸ್ ಅನ್ನ ನಾವು ಕರೆಸ್ತೀವಿ ರಾಜ್ಯೋತ್ಸವಕ್ಕೆ. ಕೆಲವೊಂದು ಸಲ GS ಶಿವರುದ್ರಪ್ಪರು ಬಂದಿದ್ದಾರೆ, ನಿಸ್ಸಾರ್ ಅಹಮದ್ ಸಾಹ್ ಬಂದಿದ್ದಾರೆ, ಆಮೇಲೆ ಸುಧಾಮೂರ್ತಿ ಅವರು ಬಂದಿದ್ರು, ಆಮೇಲೆ ನಾರಾಯಣ ಮೂರ್ತಿ ಅವರು ಬಂದಿದ್ರು, ಆಮೇಲೆ ಕೈಗಿಣಿ ಅವರು ಬಂದಿದ್ರು, ಆಮೇಲೆ ಪ್ರತಿಯೊಂದರ ಸಹ ಒಬ್ಬೊಬ್ರು ಡಿಗ್ನಿಟರಿಯನ್ನ ನಾವು ಕರೆಸ್ತೀವಿ. ಅವರು ತಮ್ಮ ಅನುಭವಗಳನ್ನ ನಮ್ಮ ಕನ್ನಡದ ಮಕ್ಕಳಿಗೆ, ನಮ್ಮ ಕನ್ನಡದ ಫ್ಯಾಮಿಲಿಗಳಿಗೆ ಅವ್ರು ಹೇಳ್ಕೊಡೋದ್ರಿಂದ ಅವ್ರ ಜೊತೆಗೂ ನಮ್ಮ ಇಂಟ್ರಾಕ್ಷನ್ ಜಾಸ್ತಿ ಆಗುತ್ತೆ. ಹೀಗಾಗಿ ನಮ್ಮ ನಂಟು ಕರ್ನಾಟಕಕ್ಕೆ ಹತ್ತಿರವಾಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಅದರಿಂದ ತುಂಬಾ ನಾವು ಯಶಸ್ಸನ್ನು ಕಂಡಿದ್ದೀವಿ. ಇನ್ನು December 1st ನಲ್ಲಿ ಒಂದು ಔಟ್ಡೋರ್ ಪ್ರೋಗ್ರಾಮ್, ಆಮೇಲೆ ಒಂದು ಫುಡ್ ಮೇಳ ಅಂತ ಮಾಡ್ತೀವಿ. ನಿಮಗೆ ಗೊತ್ತಿದ್ದೇ ಇದೆ, ಕರ್ನಾಟಕದಲ್ಲಿ ಒಂದೊಂದು ಮೂಲೆಯಲ್ಲಿ ಒಂದೊಂದು ಟೇಸ್ಟ್ ಫುಡ್ ಇರುತ್ತೆ. ಕರ್ನಾಟಕದಲ್ಲಿ ನಾರ್ತ್ ಕಡೆ ಹೋದ್ರೆ ಜೋಳದ ರೊಟ್ಟಿ, ಬದನೆಕಾಯಿ ಪಲ್ಲೆ, ಈಗ ಮಂಗಳೂರು ಕಡೆ ಹೋದ್ನೆ ಅಂತ ಅಂದ್ರೆ ಇಡ್ಲಿ, ಆಮೇಲೆ ನೀರ್ ದೋಸೆ, ಆಮೇಲೆ ರೊಟ್ಟಿ, ಕೆಳಗಡೆ ಹೋದ್ನೆ ಅಂದ್ರೆ ರಾಗಿ ಮುದ್ದೆ. ಈ ಎಲ್ಲಾ ಸವಿ ತಿನಿಸುಗಳನ್ನ ನಾವು ಈ ಪ್ರೋಗ್ರಾಮ್ ನಲ್ಲಿ ಮಾಡ್ಕೊಂಡ್ ಬರ್ತಾರೆ. ಬಿಕಾಸ್ ಕನ್ನಡ ಗುಡ್ಡ ಇಸ್ ಆಲ್ ಓವರ್ ಕರ್ನಾಟಕ ಕಮಿಟಿ. ಹೀಗಾಗಿ ನಾವು ವಿ ಆರ್ ಎಕ್ಸ್ಚೇಂಜಿಂಗ್ ಈಚ್ ಅಂಡ್ ಒನ್ ದ ಫುಡ್ ಅಂಡ್ ವಿ ಎಂಜಾಯ್ ಇಟ್. ದಿಸ್ ಬ್ರಿಂಗ್ಸ್ ಆಲ್ ಆಫ್ ಅಸ್ ಟುಗೆದರ್ ಅಂಡ್ ಟು ಇನ್ಕ್ರೀಸ್ ಅವರ್ ಬೈಂಡ್ನೆಸ್. ಓಕೆ, ಆಮೇಲೆ ವರ್ಷದ ಕೊನೆಯದಾಗಿ ಒಂದು AGM ಅಂದ್ರೆ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗು. ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತೀವಿ, ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ. ಇದರಿಂದ ಆಮೇಲೆ ಅದ್ರ ಜೊತೆಗೆ ಒಬ್ಬ ಯಾರಾದ್ರೂ ಸಿಂಗರ್ ಹಿಂಗರ್ ಇದ್ನೆ ಅಂತ ಅಂದ್ರೆ ಅದರೊಂದು ಸಂಗೀತ ಸಂಜೆ ಅಂತ ಆರ್ಗನೈಸ್ ಮಾಡ್ತೀವಿ. ಇದರಿಂದ ನಮ್ಮ ನಾವು ಒಂದ್ಸಲ ವಿ ಫೀಲ್ ಲೈಕ್ ವಿ ಆರ್ ಇನ್ ಕರ್ನಾಟಕ. ಓಕೆ, ಅಂಡ್ ವಿ ಎಂಜಾಯ್ ದ ಕನ್ನಡ ಕಂಪನ್ನ ನಾವು ಎಂಜಾಯ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಆಮೇಲೆ ಇದರಿಂದ ನಿಮಗೆ ಯಶಸ್ಸನ್ನು ಕಂಡಿದ್ದೀವಿ ಅಂತ ನನ್ನ ಅನಿಸಿಕೆ. ಲೋಗದಲ್ಲಿ ಬರೆದಾಗೆ ಮರಳ ಮಲ್ಲಿಗೆ, ಖಂಡಿತವಾಗಿ ನೀವು ನಮ್ಮ ಕರ್ನಾಟಕದ ಮೈಸೂರಿನ ಮಲ್ಲಿಗೆ ಕಂಪನ್ನು ಕುವೈಟ್ ಅಲ್ಲಿ ಹಂಚಿದೀರಿ ಅನ್ನ ಹೇಳೋದಕ್ಕೆ ಅರೌಂಡ್ 36 ಇಯರ್ಸ್ ನಿಮ್ಮ ಚಿಗುರ ಬಳ್ಳಿ ಇವತ್ತು ಮರವಾಗಿ ಬೆಳೆದಿದೆ ಅಂತ ಹೇಳ್ಬಹುದು. ಖಂಡಿತವಾಗಿ ಖಂಡಿತ ವೀಕ್ಷಕರೇ, ನಾವೆಲ್ಲರೂ ಕರ್ನಾಟಕವನ್ನು ಬಿಟ್ಟು ಕಳೆದ ಹಲವಾರು ವರ್ಷಗಳಿಂದ ನಾವು ವಿದೇಶದಲ್ಲಿ ಇದ್ದೇವೆ. ಒಬ್ರು ಆಸ್ಟ್ರೇಲಿಯಾದಲ್ಲಿ, ಇನ್ನೊಬ್ರು ಕುವೈತ್ ಅಲ್ಲಿ, ಇನ್ನೊಬ್ರು ದುಬೈಯಲ್ಲಿ, ಹಾಗೆ ಹರಿದು ಹಂಚಿ ಹೋಗಿದ್ದೇವೆ ನಮ್ಮ ಕೆಲಸಕ್ಕಾಗಿ. ಆದರೆ ತಾಯಿನಾಡನ್ನ ನಾವು ಮರೆಯಕ್ಕಾಗಲ್ಲ. ತಾಯಿನಾಡನ್ನ ನಾವು ಎಷ್ಟು ಪ್ರೀತಿಸಿದ್ವಿ ಅಂದ್ರೆ ಇದಕ್ಕೆ ರೇವಣ ಸಿದ್ದಪ್ಪನವರು ಮತ್ತು ಪ್ರಕೃತಿಯವರದ್ದು ಹೇಳಿದ ಮಾತುಗಳೇ ಸತ್ಯ. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ
ಕನ್ನಡದ ಕಂಪನ್ನು ಹಂಚಬೇಕು, ಕನ್ನಡದ ಪತಾಕೆಯನ್ನು ಬಹಳ ಎತ್ತರಕ್ಕೆ ಹಾರಿಸಬೇಕು ಅಂತ ಕನಸನ್ನು ಕಂಡಿದ್ದೇವೆ. ಆದರೆ ಅದರ ಜೊತೆ ನಾವು ಮಾತಾಡುವ ಹಲವಾರು ವಿಷಯಗಳನ್ನು ಮತ್ತೆ ನಾವು ಮಾತಾಡ್ತೀವಿ. ಈಗ ನಾವು ಸುನಿಲ್ ಅವರ ಜೊತೆಗೆ ಮಾತಾಡೋಣ. ಸುನಿಲ್ ಅವರೇ, ಯು ಎ ಇಯ ಯಾವೆಲ್ಲ ಕನ್ನಡಿಗರ ಸಂಘಟನೆಗಳಿಗೆ ಹಾಗೂ ಸಂಸ್ಥೆಗಳಿಗೆ ಕಾನೂನು ಸಲಹೆಗಾರರಾಗಿ ನೀವು ಸೇವೆ ಸಲ್ಲಿಸಿದ್ದೀರಿ, ಹಾಗೂ ಕಾನೂನು ಸಲಹೆಗಾರರಾಗಿ ಅಥವಾ ವಕೀಲರಾಗಿ ನಿಮ್ಮ ಅನುಭವ ಏನು? ದುಬೈಯಲ್ಲಿ ನಾನೊಂದು 15 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೇನೆ. ಹಲವಾರು ಸಂಘ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡಿದ್ದೇನೆ, ಅಂದ್ರೆ ಅವರಿಗೆ ಸಹಾಯ ಕಾನೂನು ಸಲಹೆ ನೀಡಲು ನೀಡಿದ್ದೇನೆ. ಅದರಲ್ಲಿ ಅದಲ್ಲದೆ ನಾವು ಕನ್ನಡ ಓನರ್ಶಿಪ್ ಇರುವ ಕೆಲವು ಕಂಪನಿಯಲ್ಲಿ ಸಹ ನಾನು ಅವರಿಗೆ ಸಲಹೆಗಾರರಾಗಿದ್ದೇನೆ. ಲೈಕ್ ಆಕ್ಮಿ ಹರಿಶ್ರೀಗರ್ ಅವರ ಕಂಪನಿದು ಎಲ್ಲ ಲೀಗಲ್ ವರ್ಕ್ ಅನ್ನು ನಾವೇ ಮಾಡ್ತಿದ್ದೀವಿ. ಅದಲ್ಲದೆ ಸಂಘಟನೆ ಅಂತ ಹೇಳಿದ್ರೆ ಕನ್ನಡ ಹೆಲ್ಪ್ ಲೈನ್ ಅಲ್ಲಿ ನಾವು ಕೊರೋನಾ ಸಂದರ್ಭದಲ್ಲಿ ಸಾಕಷ್ಟು ಕೆಲಸ ಮಾಡಿದೀವಿ. ಇವಾಗ ಕನ್ನಡಿಗ ಫೆಡರೇಷನ್ ಅಲ್ಲಿ ಸಹ ಸಕ್ರಿಯವಾಗಿ ಭಾಗವಹಿಸಿದ್ದೀನಿ, ಅದರಲ್ಲಿ ಆಕ್ಟಿವ್ ಆಗಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಕೊರೋನಾ ಸಂದರ್ಭದಲ್ಲಿ ಕನ್ನಡಿಗ ಹೆಲ್ಪ್ ಲೈನ್ ಅಲ್ಲಿ ತುಂಬಾ ಕನ್ನಡಿಗರಿಗೆ, ಒಂದು 100 ಕನ್ನಡಿಗರಿಗೆ ಸಹಾಯ ಮಾಡಲು ಅವಕಾಶ ಸಿಕ್ಕಿತ್ತು. ಒಂದು ಆಕಸ್ಮಿಕವಾಗಿ ಕೆಲಸ ಹೋಗುವ ಜನರು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳಿ ಗೊತ್ತಿರೋದಿಲ್ಲ, ಯಾಕೆಂದ್ರೆ ಲಾಸ್ ಅಂಡ್ ರೆಗ್ಯುಲೇಷನ್ ಅವಾಗ ಕ್ಲಿಯರ್ ಇರುವುದಿಲ್ಲ. ಅವರಿಗೆ ನಾನು ನನ್ನ ಲೇಬರ್ ರೈಟ್ ಏನು, ನನಗೆ ಲೋನ್ ಇರ್ತದೆ, ಕ್ರೆಡಿಟ್ ಕಾರ್ಡ್ ಇರ್ತದೆ, ಅದನ್ನ ಏನ್ ಮಾಡ್ಬೇಕಾಗುತ್ತೆ, ಮತ್ತೆ ರೆಂಟಲ್ ಇಶ್ಯೂಸ್, ಮತ್ತೆ ಟ್ರಾವೆಲಿಂಗ್ ಇಶ್ಯೂಸ್, ಈ ತರ ತುಂಬಾ ಲೀಗಲ್ ಇಶ್ಯೂಸ್ ಅಲ್ಲಿ ಅವರು ಇರುವ ಸಂದರ್ಭದಲ್ಲಿ ನಮಗೆ ಅಂತವರಿಗೆ ಉಚಿತವಾಗಿ ಕಾನೂನು ಸಲಹೆ ಮಾಡಲು ಸಂದರ್ಭ ಸಿಕ್ಕಿತ್ತು. ತುಂಬಾ ಮಂದಿಗೆ ಸಹಾಯ ಮಾಡ್ಲಿಕ್ಕೆ ಸಹಾಯವಾಯಿತು. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಲಾಸ್ಟ್ 15 ಇಯರ್ಸ್ ಅಲ್ಲಿ ದುಬೈಯಲ್ಲಿ ಹೇಗೆ ಹೇಳಿದ್ರೆ, ದುಬೈಯಲ್ಲಿ ಅಂದ್ರೆ UAE ಓವರ್ಆಲ್ ತುಂಬಾ ಕಟ್ಟುನಿಟ್ಟಿನ ಕಾನೂನು ಜಾರಿಯಲ್ಲಿದೆ. ಅದೇ ರೀತಿಯಲ್ಲಿ ಆ ಕಾನೂನನ್ನು ಜಾರಿಗೊಳಿಸುವ ಸಿಸ್ಟಮ್ ಸಹ ಬಹಳ ಚೆನ್ನಾಗಿ ನಡೀತಿದೆ. ನಾನು ನೋಡಿದ ಹಲವಾರು ಕೇಸ್ಗಳಲ್ಲಿ ನಮ್ಮ ಕನ್ನಡಿಗರು ಅಜಾಗರೂಕತೆ ಅಂತ ಇಲ್ಲದ್ರೆ ಅಜ್ಞಾನದಿಂದ ಲೀಗಲ್ ಇಶ್ಯೂ ಅಲ್ಲಿ ಸಿಕ್ಕಿ ಬೀಳುವವರೇ ಜಾಸ್ತಿ. ನಿಜವಾದ ಒಂದು ಲೀಗಲ್ ಇಶ್ಯೂ ಅಲ್ಲಿ ಬರುವವರು ಇರ್ತಾರೆ, ಆದ್ರೆ ಪರ್ಸೆಂಟೇಜ್ ಕಮ್ಮಿ. ಆದ್ರೆ ಅಜ್ಞಾನದಿಂದ ಜಾಸ್ತಿ ಮಂದಿ ಲೀಗಲ್ ಇಶ್ಯೂ ಅಲ್ಲಿ ಬರ್ತಾರೆ. ನಾನು ತುಂಬಾ ಪಾಯಿಂಟ್ ಮಾಡಿ ಇಟ್ಟಿದ್ದೇನೆ ಯಾವ್ದಾವ್ದು ವಿಷಯದಲ್ಲಿ ಅವರು ಬರ್ತಾರೆ ಅಂತ ಹೇಳಿಬಿಟ್ಟು. ಮೊದಲಾಗಿ ಬೇಸಿಕಲಿ ಯಾವುದೇ ರೀತಿಯಲ್ಲಿ ನಾವು ಟೆನೆನ್ಸಿ ಕಾಂಟ್ರಾಕ್ಟ್ ಮಾಡುವಾಗ, ನಾವು ಕರಾರನ್ನು ಮಾಡುವಾಗ ನಾವು ಅದನ್ನು ಓದ್ಬೇಕು, ಓದಿ ಅದಾದ್ಮೇಲೆ ನಾವು ಅದನ್ನು ಸಹಿ ಮಾಡಬೇಕು. ಗೌರ್ಮೆಂಟ್ ತುಂಬಾ ಸಹಾಯ ಮಾಡ್ತಾ ಇದೆ ಇಲ್ಲಿರುವ ಉದ್ಯೋಗಾರ್ಥಿಗಳಿಗೋಸ್ಕರ. ಇವಾಗ ಈವನ್ ಆಫರ್ ಲೆಟರ್ ಸಹ ಕನ್ನಡ ಭಾಷೆಯಲ್ಲಿ ಮಾಡುವ, ಅಂದ್ರೆ ಅವರವರ ಭಾಷೆಯಲ್ಲಿ ಮಾಡುವಂತ ಒಂದು ಸಂವಿಧಾನ ಇದೆ. ಅದೇ ರೀತಿಯಲ್ಲಿ ಉದ್ಯೋಗಾರ್ಥಿಗಳಿಗೆ ಒಂದು ಟ್ರೈನಿಂಗ್ ಕೊಡುವ ಒಂದು ಅವಕಾಶ ಇಲ್ಲಿ ಕೊಟ್ಟಿದ್ದಾರೆ, ಅಂದ್ರೆ ಅವರ ಲೇಬರ್ ರೈಟ್ಸ್ ಅನ್ನು ಅರ್ಥ ಮಾಡ್ಲಿಕ್ಕೋಸ್ಕರ. ಮತ್ತೆ ಯಾವುದೇ ಒಂದು ಲೇಬರ್ ಇಶ್ಯೂಸ್ ಆದ್ರೆ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ, ಡೈರೆಕ್ಟ್ ಆಗಿ ಎಲ್ಲ ಎಂಪ್ಲಾಯೀಸ್ಗೆ ಲೇಬರ್ ಡಿಪಾರ್ಟ್ಮೆಂಟ್ ಕಾಂಟ್ಯಾಕ್ಟ್ ಮಾಡಬಹುದು. ಇಂತಹ ಸಂವಿಧಾನವನ್ನು ನಾವು ಕನ್ನಡಿಗರು ಜಾಸ್ತಿ ಜಾಸ್ತಿ ಉಪಯೋಗ ಮಾಡಬೇಕು. ನಮ್ಮ ಹಕ್ಕನ್ನು ನಾವು ಕಾಪಾಡಬೇಕು. ಅದನ್ನು ರಕ್ಷಿಸಕ್ಕೋಸ್ಕರ ಗೌರ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್, ಲೇಬರ್ ಡಿಪಾರ್ಟ್ಮೆಂಟ್ ಎಲ್ಲ ಸನ್ನದ್ಧವಾಗಿದೆ. ಇಲ್ಲಿ ಇಲ್ಲಿ ಒಂದು ವಿಷಯ ನಾನು ಪ್ರತ್ಯೇಕವಾಗಿ ಹೇಳ್ತೇನೆ ಇದನ್ನು, ಯಾಕೆಂದ್ರೆ ನಾವು ಕನ್ನಡಿಗರು ಕೆಲವೊಮ್ಮೆ ಭಾವಿಸ್ತೇವೆ ಈ ಲಾ ಎಲ್ಲರಿಗೆ ಒಂದೇ ತರ ಅಲ್ಲ, ಈ ಊರಿನವರಿಗೆ ಇಲ್ಲಿದ್ದ ಪ್ರೌರರಿಗೆ ಬೇರೆ, ನಮಗೆ ಬೇರೆ ಅಂತ ಎನಿಸ್ಕೊಂಡಿರ್ತಾರೆ. ಅದು ಆ ತರ ಅಲ್ಲ, ಕಾನೂನು ಎಲ್ಲರಿಗೆ ಒಂದೇ ತರ, ಇಲ್ಲಿರ ಪೌರರೇ ಆಗ್ಲಿ ಯಾವುದೇ ದೇಶದಿಂದ ಬಂದವರಾಗಲಿ ಎಲ್ಲರಿಗೆ ಒಂದೇ ರೀತಿಯ ಕಾನೂನು ಅನ್ವಯ. ಸೊ ಅದರಿಂದ ದಯವಿಟ್ಟು ನೀವು ಹೆದರುವುದು ಬೇಡ, ನಾವೆಲ್ಲ ನಿಮಗೆ ಸಹಾಯ ಮಾಡ್ತೇವೆ. ನಿಮ್ಮಲ್ಲಿ ಒಂದು ರೈಟ್ ಇದ್ರೆ ಅದನ್ನ ನಾವು ತೆಗೆಸ್ಕೊಡ್ತೀವಿ. ಅದರಿಂದ ನೀವು ಮಾಡಬೇಕಾದ್ದು ಜಾಗರೂಕರಾಗಿ ಒಂದು ನಿಮ್ಮ ಲಾ ಅನ್ನು ಬ್ರೇಕ್ ಮಾಡದಾಗಿ ಈ ಕಂಟ್ರಿಯಲ್ಲಿ ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ನಾನು. ವಲೇರಿಯನ್, ಈ ಟೈಮಲ್ಲಿ ನಾನು ಆಡ್ ಮಾಡ್ಬೇಕಾದ್ರೆ ಸುನಿಲ್ ಅವರನ್ನು ನಾವು KNRI ಆಗಿರ್ಬೋದು, ಕನ್ನಡಿಗ ಸೆಲ್ಫ್ ಲೈನ್ ಆಗಿರ್ಬೋದು, ಈ ಹಲವಾರು ಸಂಘಟನೆಗಳಲ್ಲಿ ಇರುವಾಗ ಅವರನ್ನು ಹಲವಾರು ಬಾರಿ ಕಾಂಟ್ಯಾಕ್ಟ್ ಮಾಡಿದ್ದಿದೆ. ಅದು ದುಬೈಯಲ್ಲಿ ಇವರೊಂದು ಚಿರಪರಿಚಿತ ಹೆಸರು, ಅವರು ಮುಖತಃ ಪರಿಚಯ ಇರ್ಲಿಕ್ಕಿಲ್ಲ, ಬಟ್ ಫೋನ್ ಅಲ್ಲಿ ಅವರಿಗೊಂದು ನನ್ನ ಪ್ರಕಾರ
ದಿನಲ್ಲೊಂದು ಅಟ್ಲೀಸ್ಟ್ ಒಂದು 10-20 ಮಂದಿ ಕಾಲ್ ಮಾಡಿ ಕಾನೂನು ಸಲಹೆ ಕೇಳ್ತಾರೆ. ಆಗ ಅವರು ಎಲ್ರಿಗೂ ಹೆಲ್ಪ್ ಮಾಡ್ತಾರೆ. ಅದಕ್ಕೆ ನಾನು ಒಬ್ಬ ಪ್ರತ್ಯಕ್ಷ ಅದಕ್ಕೊಂದು ಸಾಕ್ಷಿ. ನಾನು ಸೊ ಇದನ್ನ ಜಸ್ಟ್ ಮೆನ್ಷನ್ ಮಾಡ್ಬೇಕು. ಸುನಿಲ್ ಅವರೇ, ಬಹಳಷ್ಟು ನಿಮ್ ಬಗ್ಗೆ ಕೇಳಿದ್ದೇವೆ. ಏನು ಪ್ರತಿಫಲ ಕೇಳದೆ ಅವರು ಪ್ರತಿಫಲ ಕೇಳಿದ್ದೇವೆ, ಏನು ರಿಟರ್ನ್ ಅನ್ನ ಪ್ರತಿಫಲ ಕೇಳದೆ ನೀವು ಜನರಿಗೆ ಹೆಲ್ಪ್ ಮಾಡ್ತಾ ಇದ್ದೀರಾ. ನಿಮ್ಗೆ ಧನ್ಯವಾದಗಳು. ನಮ್ಮಿಂದ, ನ್ಯೂಸ್ ಕರ್ನಾಟಕದಿಂದ, ನೀವು ಇದನ್ನ ಕಂಟಿನ್ಯೂ ಮಾಡಿ, ನಾವು ಕೂಡ ನಿಮ್ ಜೊತೆ ಇದ್ದೇವೆ. ಈಗ ನಾವೊಂದು ಸಣ್ಣ ವಿರಾಮ ತಗೊಳ್ಳ, ಮತ್ತೆ ಹಿಂದೆ ಬರೋಣ. ಓಕೆ, ರೈಟ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಅಕೌಂಟಿಂಗ್ ಅಂಡ್ ಅಡ್ವೈಸರಿ LLC, ಅಬುದಾಬಿ. Accounting is the bloodline of your business. We provide accurate and timely accounting with day-to-day reports on cash flow, profit and loss, and balance sheet. You do business and leave accounts to us. We will manage it for you. Call Quick Accounting and Advisory LLC at +971 50 7123 965 or visit www.quickaa.com today. Quick Accounting for perfect business. ಸರಿ, ಕಿರಣ್ ಅವರೇ ಮುಂದುವರಿಸಿ. ಪ್ರಕೃತಿ ಅವರೇ, ನೀವು ಆಸ್ಟ್ರೇಲಿಯಾದ ಕನ್ನಡಿಗರ ಸಾಧನೆಗಳ ಬಗ್ಗೆ ತಿಳಿಸಿದ್ರಿ. ಕಳೆದ ಹಲವಾರು ವರ್ಷಗಳಲ್ಲಿ ಆಸ್ಟ್ರೇಲಿಯಾದ ವಿವಿಧ ರಾಜ್ಯಗಳಲ್ಲಿ ಕನ್ನಡಿಗರು ಹೇಗೆ ಕನ್ನಡ ಪರ ಸೇವೆಗಳನ್ನು ಮಾಡ್ತಿದ್ದಾರೆ ಅಂತ ತಿಳಿಸಿದ್ರಿ. ಈ ಆಸ್ಟ್ರೇಲಿಯಾದ ಕನ್ನಡಿಗರ ಸಮಸ್ಯೆಗಳ ಬಗ್ಗೆ ನಮ್ಗೆ ಸ್ವಲ್ಪ ತಿಳಿಸ್ತೀರಾ? ಖಂಡಿತವಾಗ್ಲೂ ಕಿರಣ್ ಅವರೇ. ನಾನ್ ಹಲವಾರು ದೇಶದಲ್ಲಿ ಇದ್ದು ಬಂದಿದ್ದೇನೆ. ನಾನ್ ಹೇಳ್ದಂಗೆ ಸೌದಿ ಅರೇಬಿಯಾದಲ್ಲಿ ಇದೆ, ದುಬೈಯಲ್ಲಿ ಇದೆ, ಆಸ್ಟ್ರೇಲಿಯಾ. ಪ್ರತಿಯೊಂದು ದೇಶದಲ್ಲೂ ಅವ್ರದೇ ಆದಂತ ಸಮಸ್ಯೆಗಳಿದಾವೆ. ಒಂದು ದೇಶದಲ್ಲಿ ಇದ್ದ ಸಮಸ್ಯೆ ಇನ್ನೊಂದು ದೇಶದಲ್ಲಿ ಇರ್ಬೇಕು ಅನ್ನೋ ಒಂದು ಇದಿಲ್ಲ. ನಮಗೆ ಜನರಲಿ ಈ ಆಸ್ಟ್ರೇಲಿಯಾದಲ್ಲಿ ನಮ್ಮ ಕನ್ನಡಿಗರು ಹೇಳ್ಬೇಕಂದ್ರೆ 90% ಆರ್ ಮೋರ್ ದೆನ್ ದಟ್ ವೈಟ್ ಕಾಲರ್ ಜಾಬ್ಸ್. ಸೊ ಇಲ್ಲಿ ಎಲ್ಲರೂ ಒಳ್ಳೆ ಪೊಸಿಷನ್ ಅಲ್ಲಿ ಕೆಲ್ಸದಲ್ಲಿ ಇರ್ತಾರೆ. ಆಸ್ ಸಚ್ ನಾನ್ ದುಬೈಯಲ್ಲಿ ನೋಡ್ತಿದ್ದಾಗೆ ನಾನು ಅಲ್ಲಿ ಕೂಡ ಸಾಕಷ್ಟು ಕಮ್ಯುನಿಟಿ ಸರ್ವಿಸಸ್ ಅಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೆ. ಈಗ ಲೇಬರ್ ಕ್ಯಾಂಪಿಗೆ ಹೋಗಿ ಸರ್ವ್ ಮಾಡೋದು, ಅಲ್ಲಿ ತುಂಬಾ ಜನಗಳಿಗೆ ಬೇರೆ ರೀತಿಯ ಕಷ್ಟಗಳು ಇರ್ತಿತ್ತು. ಇಲ್ಲಿ ಆಸ್ಟ್ರೇಲಿಯಾದಲ್ಲಿ ನಮಗೆ ಕಷ್ಟ ಅಂತ ಜಾಸ್ತಿ ಮಟ್ಟಿಗೆ ತಿಳಿದು ಬಂದಿದ್ದು ಈ ಕೋವಿಡ್ ಸಮಯದಲ್ಲೇನೆ. ಬಟ್ ಅಲ್ಲಿವರೆಗೂ ಹೇಳ್ಕೊಳ್ಳಂತದ್ದು ಅಥವಾ ನಮ್ಮ ಕನ್ನಡಿಗರಿಗೆ ಸ್ಪೆಸಿಫಿಕ್ ಆಗಿ ಇರೋಂತ ಕಷ್ಟ ಅಂತ ಯಾವುದೋ ಒಂದು ರೀತಿ ಇರ್ಲಿಲ್ಲ. ಈ ಕೋವಿಡ್ ಸಂದರ್ಭದಲ್ಲಿ ನಮ್ಗೆ ಈ ನಮ್ಮ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಯಾರು ಇಲ್ಲಿ ಓದ್ಲಿಕ್ಕೆ ಬಂದಿದ್ರು, ನಮ್ಮ ಆಸ್ಟ್ರೇಲಿಯಾ ಮೇನ್ ಇದು ಸ್ಟ್ರೀಮ್ ಏನಂದ್ರೆ ಎಜುಕೇಶನ್, ಓದ್ಲಿಕ್ಕಂತ ತುಂಬಾ ಬರ್ತಾರೆ. US ಗಾಗ್ಲಿ ಆಸ್ಟ್ರೇಲಿಯಾದಲ್ಲಿ ಓದ್ಲಿಕ್ಕಂತ ತುಂಬಾ ಬರ್ತಾರೆ. ಸೊ ಆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತೊಂದರೆ ಆಗೋಯ್ತು. ಹೆಂಗೆ ಈಗ ಬರ್ತಾ ಬರ್ತಾ ಪ್ರಪಂಚ ಚಿಕ್ಕದಾಗ್ತಿದೆ ಅಂತ ಹೇಳಿದ್ರೆ, ಇಲ್ಲಿ ಓದ್ಲಿಕ್ ಬಂದಿರೋ ಮಕ್ಳುಗಳಿದ್ದಾರೆ, ಬಟ್ ಅದಕ್ಕೆ ಓದ್ಲಿಕ್ಕೆ ಕಳಿಸ್ದವ್ರು ಬಹಳಷ್ಟು ಮಂದಿ ಬೇರೆ ದೇಶದಲ್ಲಿರೋರಿದ್ದಾರೆ. ಅಂದ್ರೆ ಕೆಲವೊಂದು ಇನ್ಸಿಡೆಂಟ್ ಅಲ್ಲಿ ಹೇಗಂದ್ರೆ ಅವ್ರು ಪೇರೆಂಟ್ಸ್ ಮಿಡ್ಲ್ ಈಸ್ಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಈ ಕೋವಿಡ್ ಸಮಸ್ಯೆ ಆದಾಗ ಅಲ್ಲಿ ಸುಮಾರು ಜನ ಕೆಲ್ಸ ಕಳ್ಕೊಂಡ್ಬಿಟ್ರು. ಮಕ್ಳು ಇಲ್ಲಿ ಬರಕ್ ಓದಕ್ ಬಂದ್ಬಿಟ್ಟಿದ್ದಾರೆ, ಅಲ್ಲಿ ಪೇರೆಂಟ್ಸ್ ಕೆಲ್ಸ ಕಳ್ಕೊಂಡಿದ್ದಾರೆ. ಸೊ ಹಾಗಾಗಿ ಸಾಕಷ್ಟು ತೊಂದರೆಗಳಾಗೋಯ್ತು. ಜೊತೆಗೆ ಕಾಲೇಜಸ್ ನಡೆಯೋದ್ ನಿಂತೋಯ್ತು. ಈ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ರು ಮಕ್ಳುಗಳು. ಎಲ್ಲಿ ಎಲ್ಲ ಹೋಟೆಲ್ಸ್ ಇದು ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಕ್ಲೋಸ್ ಆದಾಗ ಅವ್ರು ಎಲ್ಲಿ ಇರುತ್ತೆ? ಪಾರ್ಟ್ ಟೈಮ್ ಜಾಬ್ ಇಲ್ದಿದಂಗ ಆಗೋಯ್ತು. ಅವರು ರೆಂಟ್ ಸಪೋರ್ಟ್ ಮಾಡ್ಕೋಬೇಕು, ಎಜುಕೇಶನ್ ಸಪೋರ್ಟ್ ಮಾಡ್ಕೋಬೇಕು. ಸೊ ಅದು ಬಹಳ ಸಮಸ್ಯೆ ಆಗೋಯ್ತು. ಆವಾಗ ನಮ್ಮ ಕನ್ನಡ ಸಂಘದ್ದು ಪ್ರತಿ ಒಂದು ಕನ್ನಡ ಸಂಘ, ಆಸ್ಟ್ರೇಲಿಯಾದಿಂದ ಮೆಲ್ಬರ್ನ್ ಇರ್ಬೋದು, ಸಿಡ್ನಿ ಇರ್ಬೋದು, ನಮ್ಮ ಕ್ವೀನ್ಸ್ಲ್ಯಾಂಡ್ ಇರ್ಬೋದು, ಪ್ರತಿಯೊಂದು ಕನ್ನಡ ಸಂಘದವರು ಮುಂದೆ ಬಂದು ಆ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾರೆ. ಗ್ರಾಸರೀಸ್ ಡಿಸ್ಟ್ರಿಬ್ಯೂಟ್ ಮಾಡೋದಿಂದ ಹಿಡಿದು ಕೆಲವೊಬ್ಬರಿಗೆ ಪಾಪ ರೆಂಟಿಂದ ಕಷ್ಟಗಳು ಆಯ್ತು, ಮತ್ತು ಕೆಲವ್ರ ಪೇರೆಂಟ್ಸ್ ಕೂಡ ದೇವ ಕ್ವೈಟ್ ಆಂಕ್ಷಿಯಸ್. ಯಾಕಂದ್ರೆ ಅವರು ನಮ್ ಪರಿಚಯದವ್ರು ಇರೋರು ಕಾಲ್ ಮಾಡ್ಬಿಟ್ಟು ನನ್ ಮಗ ಚೆನ್ನಾಗಿದ್ದಾರೆ, ನನ್ ಮಗ್ಳು ಚೆನ್ನಾಗಿದ್ದಾರೆ, ಏನ್ ಹಿಡಿತಾ ಇದೆ ಅಂತ. ಯಾಕಂದ್ರೆ ಮಕ್ಳಿಗೂ ಗೊತ್ತಿಲ್ಲ ಪಾಪ ಅವ್ರ ಅಪ್ಪ ಅಮ್ಮನ್ಗೆ ಹೇಗಿಂತ ಒಂದು ಕಷ್ಟಗಳನ್ನ ತಿಳಿಸ್ಬೇಕು ಅಂತ. ಅಲ್ಲಿರೋ ತಂದೆ ತಾಯಿಗಳಿಗೂ ಆತಂಕ. ಕೆಲವ್ರು ಹೆಂಗಂದ್ರೆ ಹೋಗ್ರಿ ಹಿಂದಕ್ಕೆ ಹೋಗ್ಬಿಡಿ, ಕಾಲೇಜ್ ಸ್ಟಾರ್ಟ್ ಆದಾಗ ಬನ್ನಿ ಅಂತ. ಹಂಗ್ ಮಾಡ್ಲಿಕ್ಕೂ ಕಷ್ಟ. ಯೂನಿವರ್ಸಿಟಿ ಒಂದ್ಸಲಿ ಹೋದ್ಮೇಲೆ ಮತ್ತೆ ಹಿಂದಕ್ ಬಂದು ಆಲ್ ಓವರ್ ಮತ್ತೆ ಶುರು ಮಾಡ್ಬೇಕಂದ್ರೆ ಬಹಳಷ್ಟು ಏನೋ ಕಷ್ಟಕರದ್ದು. ಸೊ ನಮಗೆ ಮೇನ್ ಆಗಿ ಆಸ್ಟ್ರೇಲಿಯಾದಲ್ಲಿ
ಕಷ್ಟ ಅಂತ ಆಗಿದ್ದು ಈ ಕೋವಿಡ್ ಸಮಯದಲ್ಲಿ. ಅದೇ ರೀತಿ ಇಲ್ಲಿ ಯಾರು ವಿಸಿಟ್ಗೆ ಅಂತ ಬಂದಿದ್ರು ಪೇರೆಂಟ್ಸ್, ಅವರು ತುಂಬಾ ಜನ ಸ್ಟಕ್ ಆಗೋದ್ರು. ಸೊ ಹಾಗೇನೆ ನಮ್ಮ ಯಾರು ಅಪ್ಪ ಅಮ್ಮಗೆ ಏನೋ ಹುಷಾರಿಲ್ಲಪ್ಪ ಅಂತ ಇಂಡಿಯಾಗ ಹೋಗಿದ್ರು, ಅವ್ರುಗಳು ಸ್ಟಕ್ ಆಗೋದ್ರು. ಸೊ ಅವ್ರು ಇಲ್ಲಿ ಬರಕ್ಕೆ ಜೊತೆಗೆ NRI ಫೋರಂ ಇಂದ ಕೂಡ ಒಂದು ವಾಟ್ಸ್ಆಪ್ ಗ್ರೂಪ್ ನ ಮಾಡಿದ್ರು. ಸೊ ಫ್ಲೈಟ್ ಇನ್ಫಾರ್ಮೇಶನ್ಸ್ ಎಲ್ಲ ಫ್ರೀಕ್ವೆಂಟ್ ಆಗಿ ಕೊಡ್ತಾ ಇದ್ರು, ಯಾವಾಗ ಯಾವಾಗ ಫ್ಲೈಟ್ಸ್ ರಿಲೀಸ್ ಆಗ್ತಿದೆ ಅಂತ. ಪ್ರಯಾರಿಟಿ ಬೇಸಿಸ್ ಮೇಲೆ ಇಲ್ಲಿ ಇಲ್ಲಿಯ ಸಿಟಿಸನ್ಸ್ ಅಲ್ಲಿ ಸ್ಟಕ್ ಆಗಿರೋರು, ಅಟ್ ದ ಸೇಮ್ ಟೈಮ್ ಇಂಡಿಯನ್ ಸಿಟಿಸನ್ಸ್ ಅಂದ್ರೆ ಪೇರೆಂಟ್ಸ್ ಇಲ್ಲಿ ಸ್ಟಕ್ ಆಗಿರೋರಿಗೆ ಪ್ರಯಾರಿಟಿ ಕೊಟ್ಟು ಕರ್ಸ್ಕೊಂಡ್ರು. ಸೊ ಅದು ನಮಗೆ ಸಮಸ್ಯೆ ಅಂತ ಹೇಳ್ಬೇಕಂದ್ರೆ ಈ ಕೋವಿಡ್ ಸಮಯದಲ್ಲೇ ನಮ್ಗೆ ಆಗಿದ್ದ ಸಮಸ್ಯೆ. ಅಟ್ ದ ಸೇಮ್ ಟೈಮ್ ಐ ರಿಯಲಿ ವುಡ್ ಲೈಕ್ ಟು ಕಮೆಂಡ್ ಎವ್ರಿ ಕನ್ನಡ ಸಂಘ ಹೂ ಹಸ್ ಕಮ್ ಫಾರ್ವರ್ಡ್ ಅಂಡ್ ಹೆಲ್ಪ್ ಆಲ್ ದಿ ಪೀಪಲ್ ಹೂ ಹಸ್ ಸ್ಟಕ್. ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದಿಂದ ಅಥವಾ ಸರ್ಕಾರ ಅಥವಾ ಗೌರ್ಮೆಂಟ್ ಲೆವೆಲ್ ಅಲ್ಲಿ ಯಾವ ರೀತಿಯ ಸಹಕಾರ ಸಿಕ್ಕಿತ್ತು, ಹಾಗೂ ಇದರ ಬಗ್ಗೆ ಏನು ಕಮೆಂಟ್ ಮಾಡ್ತೀರಿ? ಸರ್ಕಾರದಿಂದ ತುಂಬಾ ಮಟ್ಟಿಗೆ ಸಹಾಯ ಮಾಡಿದಂತೂ ನಾನ್ ಕೇಳ್ಬರ್ಲಿಲ್ಲ. ಮೇನ್ ಆಗಿ ಏನಂದ್ರೆ ನಾನು ಹೇಳ್ದಂಗೆ NRI ಫೋರಂ ಇಂದ ವಾಟ್ಸ್ಆಪ್ ಗ್ರೂಪ್ ಇದ್ ಮಾಡಿದ್ರು, ಫ್ರೀಕ್ವೆಂಟ್ ಆಗಿ ಇನ್ಫಾರ್ಮೇಶನ್ಸ್ ಕೊಡ್ತಾ ಇದ್ರು. ಬೇರೆ ಯಾವ್ದು ರೀತಿ ಹಣಕಾಸಿಂದಾಗ್ಲಿ ಇದಾಗ್ಲಿ ಆ ತರ ಸಹಾಯ ಅಲ್ಲ, ಇನ್ಫಾರ್ಮೇಶನ್ ಮೇನ್ ಆಗಿ ಕೊಡ್ತಾ ಇದ್ರು. ಮತ್ತೆ ಹೇಗೆ ಫ್ಲೈಟ್ಸ್ ಯಾವಾಗ ಇದೆ, ಏನು ಯಾವ ರೀತಿ ಪ್ರಯೋರಿಟೈಸ್ ಮಾಡಿ ಬರಬಹುದು ಅಂತ ಹೇಳಿ, ಅದು ನನ್ ತಿಳಿದ ಮಟ್ಟಿಗೆ. ಸೊ ಹಾಗಾಗಿ ನಮ್ಗೆ ಬಹಳಷ್ಟು ಸಹಾಯ ಇನ್ನು ಬೇಕು ಅಂತ ಹೇಳ್ತೀನಿ. ಹೆಲ್ಪ್ ಮಾಡಿದ್ದಾರೆ, ಮೇನ್ಲಿ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡಿದ್ದಾರೆ ಇನ್ ಟರ್ಮ್ಸ್ ಆಫ್ ದೆಮ್ ಟ್ರಾವೆಲಿಂಗ್ ಬ್ಯಾಕ್ ಅಂಡ್ ಫೋರ್ತ್. ಬಟ್ ಅದಷ್ಟೇ ಅಲ್ಲ, ಇದ ಪ್ರಾಕ್ಟಿಕಲ್ ರಿಯಾಲಿಟಿ ವಾಸ್ ಅವ್ರಿಗೆ ದಿನಚರಿ ಜೀವನನೇ ಕಷ್ಟ ಆಗೋಗಿತ್ತು. ಅವ್ರಿಗೆ ಏನೋ ಗ್ರಾಸರಿ ಇರೋದಿರ್ಬೋದು, ಮನೆ ರೆಂಟ್ ಇರ್ಬೋದು, ಬಿಕಾಸ್ ಇಟ್ಸ್ ಕ್ವೈಟ್ ಅನ್ ಎಕ್ಸ್ಪೆನ್ಸಿವ್ ಪ್ಲೇಸ್. ಸೊ ಆ ಒಂದು ಲೆವೆಲ್ ಅಲ್ಲಿ ವಿ ಡಿಡ್ನ್ಟ್ ಗೆಟ್ ಮಚ್ ಐ ಕ್ಯಾನ್ ಸೇ. ಈ ಸಂದರ್ಭದಲ್ಲಿ ನಾನು ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇನ್ನೊಮ್ಮೆ ಈ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ದು 8ನೇ ಸಂಚಿಕೆ, ಸುಮಾರು 24 ಅಸೋಸಿಯೇಷನ್ ಅವರು ಇಲ್ಲಿ ಬಂದು ನಮ್ಮ ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಕನ್ನಡಿಗರ ಒಕ್ಕೂಟದ ಮೂಲಕ ನಾವು IKF ಮೂಲಕ ಇವತ್ತು NRI ಫೋರಂ ಏನಿದೆ ಇದಕ್ಕೆ ಒಬ್ಬರು ಉಪಾಧ್ಯಕ್ಷರ ನೇಮಕದ ಬಗ್ಗೆ ಮತ್ತೊಮ್ಮೆ ನಾವು ಬೇಡಿಕೆ ಮಾಡ್ತೇವೆ. ಕರ್ನಾಟಕ ಸರ್ಕಾರದಿಂದಲೇ ನೇಮಿಸಲ್ಪಟ್ಟ, ಈಗ ನಮ್ಮ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಯಡಿಯೂರಪ್ಪರವರ ಮುಂದಾಳತ್ವದಲ್ಲಿ ನೇಮಿಸಲ್ಪಟ್ಟ ಸಂಸ್ಥೆ, ಅವರೇ ಅಧ್ಯಕ್ಷರಾಗಿರುವಂತಹ ಸಂಸ್ಥೆ ಇವತ್ತು ಉಪಾಧ್ಯಕ್ಷರಿಲ್ಲದೆ NRIಗಳಿಗೆ ಆದಿವಾಸಿ ಕನ್ನಡಿಗರಿಗೆ ಒಂದು ಕಮ್ಯುನಿಕೇಶನ್ಗೆ ಅಥವಾ ನೇರ ಸಂಪರ್ಕ, ಸರ್ಕಾರದ ಜೊತೆಗೆ ನೇರ ಸಂಪರ್ಕ ಸಾಧಿಸಲಾಗುವಂತ ಒಂದು ಕೊಂಡಿಯೇ ಮಿಸ್ ಆಗಿದೆ. ಈ ಒಂದು ಪೊಸಿಷನ್ ಅನ್ನು, ಉಪಾಧ್ಯಕ್ಷರ ಈ ಹುದ್ದೆಯನ್ನು ತುರ್ತಾಗಿ ಕರ್ನಾಟಕ ಸರ್ಕಾರ ನೇಮಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಆಸ್ಟ್ರೇಲಿಯಾದ, ಕುವೈಟ್ ಮತ್ತು ದುಬೈ ಹಾಗೂ ವಿಶ್ವದ ಎಲ್ಲ ಕನ್ನಡಿಗರ ಪರವಾಗಿ ಮತ್ತೊಮ್ಮೆ ಕರ್ನಾಟಕ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಿದ್ದೇನೆ. ಸೊ ವಲೇರಿಯನ್, ಕಿರಣ್ ಅವರೇ, ಖಂಡಿತವಾಗಿ ನೀವು ಹೇಳಿದ್ದು ಅಕ್ಷರ ಸತ್ಯ. ಕಷ್ಟ ಬಂದಾಗ ಮಾತ್ರ ನಮಗೆ, ಅಥವಾ ಪೆಟ್ಟು ಬಿದ್ದಾಗ ಮಾತ್ರ ನೋವಾಗುತ್ತೆ. ಪೆಟ್ಟು ಬಿದ್ದಾಕ್ಷಣ ಅಯ್ಯೋ ಅಪ್ಪ ಅಂತ ಕರೀತೇವೆ. ಹಾಗೆ ನಮ್ಮ ಈ ಕೋವಿಡ್ ಸಂದರ್ಭದಲ್ಲಿ ಪೆಟ್ಟು ಬಿದ್ದಾಗಿದೆ, ಯಾರನ್ನು ಕರೆಯುದು ಅಂತ ಗೊತ್ತಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಬಂದು ನಾವು ನಿಂತಿದ್ದೇವೆ. ಈಗ NRI ಅಂದ್ರೆ ನಮ್ಮ ಕತಾರಿಂದ ರವಿಶೆಟ್ಟಿ ಅವರಿದ್ರು, ಅವ್ರು ಹೇಳಿದ್ರು ಅದು ನಾಟ್ ರಿಕ್ವೈರ್ಡ್ ಇಂಡಿಯನ್ ಅಂತ ಆಗಬಾರದು ಅಂತೇಳಿ. ಸೊ ಸರ್ಕಾರಕ್ಕೆ ನಾವು ಹೇಳುದಿಷ್ಟೇ, ವಿ ಆರ್ ರಿಕ್ವೈರ್ಡ್ ಇಂಡಿಯನ್ಸ್. ನೀವು NRI ಅಂದ್ರೆ ಇಂಥ ಕಷ್ಟ ಕಾಲದಲ್ಲಿ ನಾಟ್ ರಿಕ್ವೈರ್ಡ್ ಇಂಡಿಯನ್ಸ್ ಅಂತ ಹೇಳಿದ್ರೆ ಬಹಳ ಕಷ್ಟ ಆಗಿ ಹೋಗುತ್ತೆ. ಸೊ ವಿ ಆರ್ ರಿಕ್ವೈರ್ಡ್ ಇಂಡಿಯನ್ಸ್, ವಿ ಆರ್ ನಾನ್ ರೆಸಿಡೆಂಟ್ ಇಂಡಿಯನ್ಸ್. ನಾವು ನಿಮ್ಮ ಹಾಗೇನೆ, ಕಷ್ಟ ಎಲ್ರಿಗೂ ಇದೆ. ಆ ಸಂದರ್ಭದಲ್ಲಿ ನಾವು ಇಷ್ಟನ್ನೇ ಕೇಳೋದು, ಮನೆಯಲ್ಲಿ ಒಂದು ಅಪ್ಪ ಅಮ್ಮ ಇರ್ತಾರೆ, ಕಷ್ಟ ಬಂದಾಗ ಮಕ್ಕಳು ಎಲ್ಲಿ ಹೋಗ್ಬೇಕು, ತಂದೆ ತಾಯಿ ಹತ್ರನೇ ಹೋಗ್ತಾರೆ, ಹೇಳ್ತಾರೆ ನಮ್ ಮಾಡ್ಬೇಕು ಅಂತ ಹೇಳಿ. ಸೊ ಇಂಥ ಪರಿಸ್ಥಿತಿಯಲ್ಲಿ ನಾವು ಇರುವಾಗ ಒಂದು KNRI ಫೋರಂ ಅಂತ ನಾವು ಮಾಡಿಕೊಂಡಿದ್ದೇವೆ. ಸರ್ಕಾರ ಬಹಳ ಉತ್ತಮವಾಗಿ 12 ವರ್ಷದ ಮುಂಚೆ ಬಂತು, ಎಲ್ಲರೂ ಬಹಳ ಖುಷಿ ಪಟ್ರು. ಆದ್ರೆ ಈಗ ಕಷ್ಟ ಬಂದಾಗ ನಮಗೆ ಯಾರು ಇಲ್ಲದಾಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಈ IKF ಮೂಲಕ ನ್ಯೂಸ್ ಕರ್ನಾಟಕ ನಾವು ಕೇಳ್ತಾ ಇದ್ದೇವೆ ಪದೇ ಪದೇ ವೈಸ್ ಚೇರ್ಮನ್ ಅನ್ನ ಮಾಡ್ಬೇಕಂತ ಹೇಳಿ. ಕಿರಣ್ ಅವರು ಹೇಳಿದ್ದಾರೆ ಆಲ್ರೆಡಿ, ನಾನು ಹೇಳ್ತೇನೆ, ನಮ್ಮ ಎಲ್ಲಾ
ಅತಿಥಿಗಳು ಅತಿಥಿಗಳು ಬಂದವರು ಎಲ್ಲರೂ ಹೇಳಿದ್ದಾರೆ, ಇವತ್ತು ನೀವು ಹೇಳ್ತಾ ಇದ್ದೀರಿ. ಈಗ ನಾನು ರೇವಣ್ಣ ಸಿದ್ದಪ್ಪರ ಹತ್ರ ನಾನು ಬರ್ತಾ ಇದ್ದೇನೆ. ಕೋವಿಡ್ ಕನ್ನಡಿಗರು ತಮ್ಮ ಯಾವ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ ಕೋವಿಡ್ ಅಥವಾ ಕೋವಿಡ್ ನ ಮುಂಚೆ, ಮತ್ತು ಕರ್ನಾಟಕ ಸರ್ಕಾರದ ನೆರವು ಯಾಕೆ ಬೇಕು? ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಕುವೈತ್ ಈ ಮಿಡಲ್ ಈಸ್ಟ್ ಕಂಟ್ರೀಸ್ ನಲ್ಲಿ ವಿ ಹ್ಯಾವ್ ಆಲ್ ಕ್ಯಾಟಗರೀಸ್ ಆಫ್ ಪೀಪಲ್. ಸಾಮಾನ್ಯವಾಗಿ ವೈಟ್ ಕಲರ್ ಜಾಬ್ ಮಾಡೋರು ಇದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ, ಹೆಲ್ಪರ್ಸ್ ಇದ್ದಾರೆ, ಮೇಡ್ಸ್ ಇದ್ದಾರೆ. ಹೀಗಾಗಿ ಸಮಸ್ಯೆ ಒಬ್ರಿಗೆ ಸೀಮಿತವಾಗಿಲ್ಲ. ಈಗ ಈಗ ಕೆಳಮಟ್ಟದ ಈ ಕೆಲಸ ಮಾಡೋರು ಇದಾರಲ್ಲ, ಅವ್ರಿಗೆ ಸಂಬಳ ಕಡಿಮೆ ಇರುತ್ತೆ, ಅವ್ರಿಗೆ ಸರಿಯಾದ ಸಹಾಯ ಬೇಕು ಎಲ್ಲರಿಂದ. ಸ್ಪೆಷಲಿ ಈಗ ಕೋವಿಡ್ ಟೈಮ್ನಲ್ಲಿ ಏನಾಗಿದೆ ಅಂದ್ರೆ, ಬಿಕಾಸ್ ಆಫ್ ದೇರ್ ಇಸ್ ನೋ ಡಿಮ್ಯಾಂಡ್ ಫಾರ್ ಆಯಿಲ್ ಅಂಡ್ ದೇರ್ ಆರ್ ನೋ ಪ್ರಾಜೆಕ್ಟ್ ಸ್ಪೆಷಲಿ ಇನ್ ದ ಮಿಡ್ಲ್ ಈಸ್ಟ್. ಸೊ ಈ ಪ್ರಾಜೆಕ್ಟ್ ಇಲ್ದಂಗೆ ಏನಾಗಿದೆ ಅಂತಂದ್ರೆ, ತುಂಬಾ ಕನ್ನಡಿಗರು ಇಲ್ಲಿ ಕೆಲಸವನ್ನು ಕಳ್ಕೊಳ್ತಾ ಇದ್ದಾರೆ. ಡೇ ಬೈ ಡೇ ದೇ ಆರ್ ಲೂಸಿಂಗ್ ಜಾಬ್ಸ್ ಅಂಡ್ ಅಲ್ಪ ಸ್ವಲ್ಪ ಹಣ ಇಟ್ಕೊಂಡಿರ್ತಾರೆ. ಊರಿಗೆ ವಾಪಸ್ ಹೋಗೋಣ ಅಂದ್ರೆ ಫ್ಲೈಟ್ಸ್ ಇಲ್ಲ. ಓಕೆ, ಸೊ ಫ್ಲೈಟ್ ಯಾವ್ದೋ ಒಂದು ದಿನ ಇರುತ್ತೆ, ಅದಕ್ಕೆ ಹೈ ರೇಟ್ಸ್ ಎಲ್ಲ ಕೊಡ್ಬೇಕು. ಹೀಗಾಗಿ ಆಮೇಲೆ ಇನ್ನೇನೇನಂದ್ರೆ, ಅವ್ರನ್ನ ಸುರಕ್ಷಿತವಾಗಿ ಅವ್ರ ಊರಿಗೆ ಮುಟ್ಸ್ಲಿಕ್ಕೇನು ಅವ್ರ ಹತ್ರ ಎಷ್ಟೊಂದು ಜನರ ಹಣ ಇಲ್ಲ. ಆಮೇಲೆ ಅವ್ರಿಗೆ ನೌಕರಿ ಇಲ್ಲ, ಸರಿಯಾದ ಊಟದ ವ್ಯವಸ್ಥೆ ಇಲ್ಲ ಎಷ್ಟೊಂದು ಜನರಿಗೆ. ಈ ಸಮಯದಲ್ಲಿ ನಮ್ಮ ಕನ್ನಡಕೂಟ ಆಮೇಲೆ ಇಂಡಿಯನ್ ಆರ್ಗನೈಸೇಷನ್ ಲೈಕ್ IDF ಅಂತ, ಇಂಡಿಯನ್ ಡಾಕ್ಟರ್ಸ್ ಫಾರ್ಮ್, ಆಮೇಲೆ KKK, ಸ್ವಲ್ಪ ಮೆಂಬರ್ಸ್ ಎಲ್ಲ ಸೇರಿಬಿಟ್ಟು ಫುಡ್ ಪ್ಯಾಕೆಟ್ಸ್ ಅಂಡ್ ದ ಅದರ್ ಮೆಡಿಸಿನ್ಸ್ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಬಟ್ ಅದು ಸಾಕಾಗ್ತಾ ಇಲ್ಲ ಅವ್ರಿಗೆ. ಕಾರಣ ಇಷ್ಟೇ, ಅದು ಓನ್ಲಿ 10-15 days ಅಥವಾ 1 month ಎರಡು ಮಂತೋ ಅಥವಾ 3 months ಮ್ಯಾನೇಜ್ ಮಾಡ್ಬೋದು. ಈಗ ಹೇಗಾಗಿದೆ ಅಂತಂದ್ರೆ, ಫಾರ್ ಲಾಸ್ಟ್ ಆಲ್ಮೋಸ್ಟ್ ವಿ ಆರ್ ರೀಚಿಂಗ್ ಆಲ್ಮೋಸ್ಟ್ ಇಯರ್ there is no growth of any project, there is no growth of any jobs in Kuwait. ಹೀಗಾಗಿ ನಾನು ಏನ್ ಕೇಳ್ಕೊಳ್ಳೋದು ಅಂತಂದ್ರೆ, ಈಗ ಕರ್ನಾಟಕ ಸರ್ಕಾರ ಮುಂದೆ ಬಂದು ವೈಸ್ ಚೇರ್ಮನ್, ಓಕೆ, ಈಗ ಡೆಪ್ಟಿ ಚೇರ್ಮನ್ ಇವ್ರನ್ನ ಅಪಾಯಿಂಟ್ ಮಾಡಿದ್ರೆ, ಮೋಸ್ಟ್ಲಿ ನಾವು ನಮ್ಮ ಕಷ್ಟಗಳನ್ನ ಅವ್ರ ಮುಂದೆ ಹೇಳ್ಕೊಂಡಿದ್ರೆ ಅವ್ರು ಏನಾದ್ರೂ ಮಾಡಿರೋರು ಏನೋ ಅಂತ ನನ್ನ ಅನಿಸಿಕೆ. ಹಾಗೆ ನಾವು ಈಗ ಒಂದು 2 ತಿಂಗಳ ಹಿಂದ್ಗಡೆ ದೊಡ್ಡ ಅಭಿಯಾನನೇ ಮಾಡಿದ್ವಿ, IKF ಪರವಾಗಿ ದೊಡ್ಡ ಅಭಿಯಾನ ಮಾಡಿದ್ವಿ. 34 ದೇಶದಿಂದ ಆಲ್ಮೋಸ್ಟ್ 120 ಆರ್ಗನೈಸೇಷನ್ಸ್ ವಿ ಹ್ಯಾವ್ ಗಿವನ್ ಎ ಮೆಮೊರಂಡಮ್ ಟು ಕರ್ನಾಟಕ ಗವರ್ಮೆಂಟ್. ಓಕೆ, ಅದು ಇನ್ನೂ ಮೆಟೀರಿಯಲೈಸ್ ಆಗ್ಲಿಲ್ಲ. ಅದು ಮೆಟೀರಿಯಲ್ಸ್ ಆಗ್ಬೇಕು. ಆಮೇಲೆ ನಾವು ಮತ್ತೆ ನಾವು ಕರ್ನಾಟಕ ಸರ್ಕಾರವನ್ನು ಒತ್ತಾಯಿಸ್ಬೇಕು ಅಂತ ನನ್ನ ಅನಿಸಿಕೆ. ಆಮೇಲೆ ಇನ್ನೊಂದೇನಂತಂದ್ರೆ, ಈಗ ನಾವು NRIs ಅಥವಾ KNRIs ಅಂದ್ರೆ, ಈಗ ನಮಗೆ ಯಾವ ತರದ್ದು ಐಡೆಂಟಿಟಿ ಇಲ್ಲ. ವಿ ನೋ NRIs, ವಿಲ್ ಗೋ ಬ್ಯಾಕ್ ಅಂಡ್ ವಿಲ್ ಗೋ ಆಸ್ ಎ ನಾರ್ಮಲ್ ಪೀಪಲ್. ಅದಕ್ಕೆ ನಮ್ಮದೇ ಆದ ಐಡೆಂಟಿಟಿ ಇಲ್ಲ. ನಾವು ನಮ್ಮ ಅಭಿಯಾನದಲ್ಲಿ ಏನ್ ಕೇಳಿದ್ವಿ ಅಂತಂದ್ರೆ, ಗಲ್ಫ್ ರಾಷ್ಟ್ರದಲ್ಲಿ ಅನುಭವ ಹೊಂದಿರುವ ಒಬ್ಬ ಮೇಧಾವಿಯನ್ನ ನಾವು ಡೆಪ್ಟಿ ಚೇರ್ಮನ್ ಆಗಿ ಮಾಡಿರಿ ಅಂತ ಕೇಳ್ಕೊಂಡಿದ್ವಿ. ಆಮೇಲೆ ಎರಡನೇದಾಗಿ, ಈಗ KNRIಗೆ, ಓಕೆ, ಹೌದು, ಆದಿ ಇದು ಕರ್ನಾಟಕದವರಿಗೆ ಅವ್ರದೇ ಒಂದು KNRI ಕಾರ್ಡ್ ಮಾಡಿಸ್ಕೊಡಿ ಅಂತ ಒಂದು ಅಭಿಯಾನ ಇಟ್ಟಿದ್ವಿ. ಅದ್ರದ್ದು ಬಗ್ಗೆ ಇನ್ನೂ ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ, ಈಗ ಈ ಮಿಡಲ್ ಈಸ್ಟ್ ನಲ್ಲಿ ಅತಿ ಹೆಚ್ಚು ಕನ್ನಡ ಇರುವ ದೇಶಗಳಲ್ಲಿ, ಫಾರ್ ಎಕ್ಸಾಂಪಲ್ ಕುವೈತ್ ಅನ್ಕೊಳ್ಳಿ, ತುಂಬಾ ಜನ ಇದ್ದಾರೆ. ದುಬೈ ಅನ್ಕೊಳ್ಳಿ, ತುಂಬಾ ಕನ್ನಡದವರು. ಅವ್ರಿಗೆ ಅತಿ ಹೆಚ್ಚು ಸಾಂದ್ರತೆ ಇರುವ ಜನರಲ್ಲಿ ಒಂದು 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 ಕನ್ನಡ ಭವನ ಅಂತದಾಗ್ಲಿ, ಅಥವಾ ಅವ್ರಿಗೆ ಕನ್ನಡವನ್ನು ಟೀಚ್ ಮಾಡೋ ಅಂತ ಒಂದು ಫೆಸಿಲಿಟಿಯನ್ನು ನಾವು ಕರ್ನಾಟಕ ಸರ್ಕಾರದ ಮುಂದೆ ಇಟ್ಟಿದ್ವಿ. ಅದು ಜಾರಿಗೆ ಬರಬೇಕಂತ ನನ್ನ ಆಸೆ. ಹೀಗಾಗಿ ಈ ಎಲ್ಲಾ ಬೇಡಿಕೆಗಳನ್ನು ನಾವು ಪದೇ ಪದೇ ನಾವು ಮುಖ್ಯಮಂತ್ರಿಗಳ ಹತ್ರ ತಗೊಂಡೋಗಿ ಅದನ್ನ ಅವರು ನೆರವೇರಿಸ್ಬೇಕಂತ ನನ್ನ ಅನಿಸಿಕೆ. ಖಂಡಿತ. ರೇವಣ್ಣರವರೇ, ನೀವು ನಮ್ಮ IKF ಮೂಲಕ ಎಲ್ಲ ಕನ್ನಡಿಗರ ಸಮಸ್ಯೆಗಳಿಗೆ, ಕನ್ನಡಿಗರ ಬೇಡಿಕೆಗಳನ್ನೇ ನೀವು ಎಲ್ಲರೂ ನೀವು ಹೇಳಿದ್ದೀರಿ. ನಿಜವಾಗ್ಲೂ ಇದೆಲ್ಲ ನಮ್ಮೆಲ್ಲರ ಬೇಡಿಕೆಗಳು, ಇದು ಕೇವಲ ಕುವೈಟ್ ಕನ್ನಡಿಗರ ಬೇಡಿಕೆಗಳಲ್ಲ, ಇದೆಲ್ಲ ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರ ಬೇಡಿಕೆಗಳು.
ಖಂಡಿತವಾಗಿ ಈ ಮಾತು ಸರ್ಕಾರಕ್ಕೆ ತಲುಪುತ್ತೆ ಹಾಗೂ ಸರ್ಕಾರ ಇದರ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತದೆ ಎಂಬ ಭಾವನೆಯೊಂದಿಗೆ ನಾನು ಸುನಿಲ್ ರತ್ರ ಈಗ ಮಾತನಾಡುವ ಸಮಯ. ಸುನಿಲ್ ರವರೇ, ಹಲವಾರು ಕನ್ನಡಿಗರು ಯುಎಇ ಮಾತ್ರವಲ್ಲದೆ ಗಲ್ಫ್ ರಾಷ್ಟ್ರಗಳಲ್ಲಿ ಹಲವಾರು ಕಾನೂನು ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇಂಥವರಿಗೆ ನಾವು ಹೇಗೆ ಪರಿಹಾರ ನೀಡಬಹುದು ಹಾಗೂ ಯುಎಇ ಅಥವಾ ಮಿಡಲ್ ಈಸ್ಟ್ಗೆ ಮಧ್ಯಪ್ರಾಚ್ಯ ದೇಶಗಳಿಗೆ ಬರುವ ಪ್ರವಾಸಿಗಳು ಅಥವಾ ಉದ್ಯೋಗಿಗಳಿಗೆ ಅವರು ಪಾಲಿಸಬೇಕಾದ ಕಾನೂನು ಕ್ರಮಗಳ ಬಗ್ಗೆ ನಮಗೆ ಸ್ವಲ್ಪ ಕಾನೂನುಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ? ಓಕೆ, ಉದಾಹರಣೆಗೆ ನಾನು ಹ್ಯಾಂಡಲ್ ಮಾಡಿದ ಕೆಲವು ಕೇಸ್ಗಳಿದ್ದು ಕೆಲವು ಇಶ್ಯೂಗಳನ್ನು ನಾನು ಐಡೆಂಟಿಫೈ ಮಾಡಿದ್ದನ್ನು ನಾನು ನಿಮಗೆ ಹೇಳ್ತೇನೆ. ಕೆಲವು ವಿಷಯವನ್ನು ನಾವು ಕನ್ನಡಿಗರು ಅದನ್ನು ಮನಸ್ಸಲ್ಲಿಟ್ಟು ಇಲ್ಲಿ ಯುಎಇಯಲ್ಲಿ ವಾಸವಾಗಿರುವಾಗ ಅದನ್ನು ಮನಸ್ಸಲ್ಲಿಟ್ಟು ಪ್ರವರ್ತಿಸಬೇಕು. ಒಂದು, ನಾವು ಟೆನೆನ್ಸಿ ಕಾಂಟ್ರಾಕ್ಟ್, ಒಂದು ಬಾಡಿಗೆ ಕರಾರನ್ನು ಕ್ಯಾನ್ಸಲ್ ಮಾಡಿ ಅದನ್ನು ಬಿಟ್ಟು ಬೇರೊಂದು ಮನೆಗೆ ಹೋಗುವಾಗ ನಾವು ನಿಜವಾಗ್ಲೂ ಅದು ಕರಾರು ಕ್ಯಾನ್ಸಲ್ ಆಗಿದೆಯಾ ಇಲ್ವಾ ಎನ್ನುವ ಒಂದು ವಿಷಯವನ್ನು ಮನದಟ್ಟು ಮಾಡಬೇಕು. ಇದನ್ನು ಪ್ರಾಪರ್ ಆಗಿ ಎನ್ಒಸಿ ತೆಗಿಬೇಕು. ಅವರು ಇಲ್ಲಾಂದ್ರೆ, ನನಗೊಂದು ರೀಸೆಂಟ್ ಆಗಿ ಒಂದು ಕೇಸ್ ಬಂದಿದೆ, ಅವರು ಬಾಡಿಗೆ ಮನೆಯ ಕೀಯನ್ನು ನಾತೂರು ಕೆಳಗೆ ಅವ್ರಿಗೆ ಕೊಟ್ಟು ಬಿಟ್ಟು ಊರಿಗೆ ಹೋದ್ರು. ಒಂದು ವರ್ಷ ಆದ್ಮೇಲೆ ಅವ್ರು ದುಬೈಗೆ ಬಂದಾಗ ಪೊಲೀಸ್ ಅರೆಸ್ಟ್ ಮಾಡಿದ್ರು. ಯಾಕೆಂದ್ರೆ ಏನಂತ ಹೇಳಿದ್ರೆ, ಈ ಪ್ರಾಪರ್ ಆಗಿ ಟೆನೆನ್ಸಿ ಕ್ಯಾನ್ಸಲ್ ಮಾಡೋದ್ರಿಂದ ಈ ರಿಯಲ್ ಎಸ್ಟೇಟ್ನವರು ಕೇಸ್ ಫೈಲ್ ಮಾಡಿದ್ದಾರೆ. ರಿಯಲ್ ಎಸ್ಟೇಟ್ ಕೇಸ್ ಫೈಲ್ ಮಾಡಿ ಆರ್ ಡಿ ಸಿ ಕೋರ್ಟ್ನವರು ಪ್ರಾಪರ್ ನೋಟಿಫಿಕೇಶನ್ ಮಾಡಿದ್ದಾರೆ. ನೋಟಿಫಿಕೇಶನ್ ಮಾಡಿದವರ ಮನೆಗೆ ಬಂದದ್ದು ನೋಟಿಸ್, ಅದರಿಂದ ಅವರಿಗೆ ಸಿಗ್ಲಿಲ್ಲ. ಆಮೇಲೆ ನೋಟಿಸ್ ಮಾಡಿದ್ಮೇಲೆ ಅವ್ರು ಬರದೇ ಇರೋದ್ರಿಂದ ಕೋರ್ಟ್ ಜಡ್ಜ್ಮೆಂಟ್ ಪಾಸ್ ಆಗಿದ್ದು. ಬಟ್ ಜಡ್ಜ್ಮೆಂಟ್ ಪಾಸ್ ಆದ್ಮೇಲೆ 30 ಡೇಸ್ ಅಪೀಲ್ ಪೀರಿಯಡ್ ಇರುತ್ತೆ. ಆ ಅಪೀಲ್ ಪೀರಿಯಡ್ಲ್ಲೂ ನಮಗೆ ಗೊತ್ತಿರಲಿಲ್ಲ. ಅದಾದ್ಮೇಲೆ ಅವರು ಎಕ್ಸಿಕ್ಯೂಷನ್ ಶುರು ಮಾಡಿ ಅರೆಸ್ಟ್ ವಾರಂಟ್ ಇಶ್ಯೂ ಮಾಡಿ. ಇಂತಹ ಸಂದರ್ಭದಲ್ಲಿ ಈ ಅರೆಸ್ಟ್ ಎಕ್ಸಿಕ್ಯೂಷನ್ ಸಹ ಒಂದು ಅಪೀಲ್ದು ಟೈಮ್ ಕಳೆಯಿತು, ಎಕ್ಸಿಕ್ಯೂಷನ್ ಬಂತು, ಇನ್ನು ಆ ಕೇಸನ್ನು ನಮಗೆ ರೀಓಪನ್ ಮಾಡುವಾಗಿಲ್ಲ. ಇವರು ನೆಕ್ಸ್ಟ್ ಒಂದು ವರ್ಷದ ಮೇ ಬಿ ಒಂದು ವರ್ಷ ಅವ್ರ ಎರಡು ವರ್ಷ ಯಾವಾಗ ಬರೋ ರಿಯಲ್ ಎಸ್ಟೇಟ್ ಅವ್ರು ಕೇಸ್ ಮಾಡ್ತಾರೆ, ಆ ಹಣವನ್ನು ಇವರು ಕೊಡ್ಲೇಬೇಕು. ಸೊ ಇದು ನಮ್ಮ ಒಂದು ಚಿಕ್ಕ ಒಂದು ಅಜಾಗರೂಕತೆ. ನಾವು ಮನೆಯನ್ನು ಬಿಟ್ಟು ಹೋಗುವಾಗ ಆ ಕೀಯನ್ನು ಪ್ರಾಪರ್ ಆಗಿ ರಿಯಲ್ ಎಸ್ಟೇಟ್ಗೆ ಹ್ಯಾಂಡ್ ಓವರ್ ಮಾಡಿ ಲ್ಯಾಂಡ್ ಲಾರ್ಡ್ ಇಂದ ಲೆಟರ್ ತೆಗೆದು ನೋ ಡ್ಯೂ ಮಾಡಿದ್ರೆ ನೋ ಡ್ಯೂ ಸರ್ಟಿಫಿಕೇಟ್ ತೆಗೆದ್ರೆ ಅಲ್ಲಿ ಮತ್ತೆ ಮುಗೀತು ವಿಷಯ. ಇದೊಂದು ವಿಷಯ. ಇದಲ್ಲದೆ ಕೆಲವು ಮಂದಿ ಹಣ ವ್ಯವಹಾರದಲ್ಲಿ ತಪ್ಪು ಮಾಡ್ತಾರೆ. ಈಗ ರೀಸೆಂಟ್ ಆಗಿ ಒಂದು ಕೇಸ್ ಬಂದದ್ದು ಹೇಗಂತ ಹೇಳಿದ್ರೆ, ಅವರ ಫ್ರೆಂಡ್ ಹೇಳಿದ್ರು, ನಂದು ಕೆಲಸ ನಂದು ATM ಕಾರ್ಡ್ ನೀನು ಇಟ್ಕೋಪ್ಪ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಹಣ ಬರ್ತದೆ ಅದರಲ್ಲಿ, ಹಣ ಬಂದ ಮೇಲೆ ಈಗ 2-3 ಮಂದಿಗೆ ಅದನ್ನು ತೆಗೆದು ಬಿಟ್ಟು ಕೊಟ್ಟರೆ ಸಾಕು ಅಂತೇಳಿ. ಇವನು ಒಂದು ಒಳ್ಳೆಯ ಮನಸ್ಸಲ್ಲಿ ಅವನು ಹೋದ, ATM ಕಾರ್ಡ್ ಇಟ್ಬಿಟ್ಟು, ಮತ್ತೊಂದು ಒಂದು ತಿಂಗಳಾದ್ಮೇಲೆ ಅವ್ರು ಹೇಳಿದ್ರು, ಓಕೆ ಹಣ ಬಂತು, ಇವಾಗ ತೆಗೆದು ಇವನು ಹಣ ತೆಗೆದು ಅವರಿಗೆ ಯಾರ್ಯಾರಿಗೆ ಹೇಳಿದವರಿಗೆಲ್ಲ ಕೊಟ್ಟಾಯ್ತು. 2 ದಿವಸದಲ್ಲಿ ಪೊಲೀಸ್ ಬಂದು ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಹೋದ್ರು. ವಿಷಯ ಏನಂತ ಹೇಳಿದ್ರೆ, ಆ ಹಣ ಎಲ್ಲಿಂದೋ ಒಂದು ಕದ್ದ ಹಣ ಇವರ ಅಕೌಂಟಿಗೆ ಬಂದದ್ದು. ವಿಡಿಯೋ ಕ್ಯಾಮರಾದಲ್ಲಿ ನೋಡಿದಾಗ ಯಾರು ಹಣ ತೆಗೆದು ಅಂತ ನೋಡಿದ್ರೆ ಇವರು ತೆಗ್ದು, ನಮ್ಮ ಕನ್ನಡಿಗರವರು. ಅದಾದ್ಮೇಲೆ ಮತ್ತೆ ಪೊಲೀಸ್ ಅವರನ್ನು ಅರೆಸ್ಟ್ ಮಾಡಿದ್ರು, ಟ್ರಾವೆಲ್ ಬ್ಯಾನ್ ಹಾಕಿದ್ರು. ಮತ್ತೆ ಇವರು ಅದನ್ನೆಲ್ಲ ಇನ್ನು ಪೊಲೀಸಿಗೆ ನಾನೆಲ್ಲ ತಪ್ಪು ಮಾಡಿದ್ದೆ ಅಂತೆಲ್ಲ ಹೇಳಲಿಕ್ಕೆ ಸ್ವಲ್ಪ ಟೈಮ್ ಹಿಡಿದ್ರು. ಮೇ ಬಿ ಅವ್ರು ಅಂದ್ರೆ ತುಂಬಾ ಒಂದು ಪ್ರಾಬ್ಲಮ್ ಅಲ್ಲಿ ಇರ್ತಾರೆ, ಅವ್ರಿಗೇನು ಸಜೆ ಸಿಗುದಿಲ್ಲ, ಯಾಕಂದ್ರೆ ಅವರೇನು ಮಾಡ್ಲಿಲ್ಲ ಅದರಲ್ಲಿ, ಆದ್ರೂ ಒಂದು ಪ್ರಾಬ್ಲಮ್ ಅಲ್ಲಿ ಇಟ್ಟಿರ್ತಾರೆ. ಅದೇ ತರ ನಾವು ಯಾವುದೇ ರೀತಿಯಲ್ಲಿ ಯಾರದೇ ಯಾರಾದ್ರೂ ಹೆಲ್ಪ್ ಈವನ್ ಹೆಲ್ಪ್ ಕೇಳಿದ್ರು, ಹಣವನ್ನು ನಾನು ನಿಮ್ಮ ಅಕೌಂಟಿಗೆ ಹಾಕ್ಬೇಕಾ ಅಂತ ಹೇಳಿದ್ರೆ ದಯವಿಟ್ಟು ಅದನ್ನು ಮಾಡ್ಕೋಬೇಡಿ. ನಮಗೆ ಯಾರು ಎಲ್ಲಿಂದ ಬರುವುದು ಹಣ ಅಂತ ಹೇಳಿ ಗೊತ್ತಿರುವುದಿಲ್ಲ. ಅದೇ ತರ ದೊಡ್ಡ ದೊಡ್ಡ ಕೇಸ್ ಆಗಿದೆ, ಮಿಲಿಯನ್ಸ್ ಆಫ್ ಹಣ ನಮ್ಮ ಅಕೌಂಟಿಗೆ ಬರುವುದು. ನಾವು ಅದರಲ್ಲಿ ಹೇಳ್ತೇವೆ, ನಾವು ನಿಮಗೆ X% ಕಮಿಷನ್ ಕೊಡ್ತೀವಿ, ನಿಮ್ಮ ಅಕೌಂಟ್ ಜಸ್ಟ್ ಕೊಟ್ಟರೆ ಸಾಕು ಅಂತ ಹೇಳ್ಬಿಟ್ಟು. ಯುಎಇಯಲ್ಲಿ ನಾವು ಉದ್ಯೋಗ ಮಾಡುವ ಸಮಯದಲ್ಲಿ ನಮ್ಮ ಸ್ಯಾಲರಿ ಅಲ್ಲದೆ ಬೇರೆ ಯಾವುದೇ ಹಣ ನಮ್ಮ ಅಕೌಂಟ್ ಅಲ್ಲಿ ಬರಬಾರ್ದು. ಒಂದಾ ನಮ್ದು ಸ್ಯಾಲರಿ, ಇಲ್ಲದ್ರೆ ಯಾರಿಂದಾದ್ರೂ ಹ್ಯಾಂಡ್ ಲೋನ್ ತೆಗೆದದು, ಇದಲ್ಲದೆ ಹಣ ಬರಬಾರ್ದು ಅಂತ ಒಂದು ವಿಷಯವನ್ನು ನಾವು ಯಾವಾಗಲೂ ಮನಸ್ಸಲ್ಲಿ ಇಟ್ಕೋಬೇಕು. ಯಾವುದೇ ರೀತಿಯಾದ ಹಣ ವ್ಯವಹಾರವನ್ನು ಮಾಡಲೇಬಾರ್ದು. ಮತ್ತೆ ಈಗ ಯಾರಾದ್ರೂ ಚೆಕ್ ಕೊಟ್ಬಿಟ್ಟು, ಕ್ಯಾಶ್ ಚೆಕ್ ಕೊಟ್ಬಿಟ್ಟು ನೀವು ಅದನ್ನು ವಿತ್ಡ್ರಾ ಮಾಡಪ್ಪ ಅಂತ ಹೇಳಿದ್ರೆ ಸಹ ಮಾಡಬೇಡಿ. ನಮಗೆ ಗೊತ್ತಿರೋದಿಲ್ಲ ಯಾವ ಎಲ್ಲಿಂದ ಹಣ ಬಂದದ್ದು, ಯಾವ ಸೋರ್ಸ್ ಇಂದ ಬಂದದ್ದು. ಯಾಕೆಂದ್ರೆ ಯಾವುದು ಇಂಟರ್ನ್ಯಾಷನಲ್ ಕಂಟ್ರಿಯಲ್ಲಿ, ನಾವು ಒಂದು ರೀಸೆಂಟ್ ಆಗಿ ಒಂದು ಬಂದ ಕೇಸ್ ಅಲ್ಲಿ ಮೆಕ್ಸಿಕೋದಲ್ಲಿ ಒಂದು ಸೈಬರ್ ಕ್ರೈಮ್ ಆಗಿದೆ. ತುಂಬಾ ಹಣ ಅಲ್ಲಿಂದ ಒಂದು ಬ್ಯಾಂಕ್ ಇಂದ ಮೂವ್ಮೆಂಟ್ ಮಾಡಿಬಿಟ್ಟು ಅದನ್ನಲ್ಲಿ ದುಬೈ ಒಂದು ಅಕೌಂಟಿಗೆ ಬಂದದ್ದು. ಇವರು ಪಾಪ ಒಬ್ಬ ಕ್ಯಾಶ್ ಚೆಕ್ ಹಿಡ್ಕೊಂಡು ಹೋಗಿ ಹಣ ವಿತ್ಡ್ರಾ ಮಾಡಿದಾಗ ಪೊಲೀಸ್ನವರು ಅರೆಸ್ಟ್ ಮಾಡಿದ್ರು ಅವರು.
ಈ ತರ ಆಗುತ್ತೆ. ಮತ್ತೆ ಬೇರೆ ವಿಷಯ, ನಾವು ಜಾಮೀನುದಾರರಾಗಿ ಯಾವುದೇ ಕೇಸಿಗೆ ನಿಲ್ಲದೆ ಇರುವುದು ಒಳ್ಳೆಯದು. ಅನ್ಲೆಸ್ ನಿಮ್ದು ತುಂಬಾ ಕ್ಲೋಸ್ ಫ್ರೆಂಡ್ ನಿಮಗೆ ಹಣ ಕೊಡುವ ಒಂದು ತಾಕತ್ತಿದ್ರೆ ಮಾತ್ರ ನೀವು ಅದಕ್ಕೆ ಜಾಮೀನುದಾರರಾಗಿ, ಇಲ್ಲದ್ರೆ ಜಾಮೀನುದಾರ ಆಗಬಾರದು. ಕೆಲವು ಕೇಸುಗಳಲ್ಲಿ ಒಂದು ಕಳೆದ ಒಂದೆರಡು ತಿಂಗಳ ಮುಂದೆ ಒಬ್ರು ದೊಡ್ಡ ಬಿಸ್ನೆಸ್ ಮ್ಯಾನ್ ಅವ್ರು ಬಂದು ನನ್ನ ಮುಂದೆ ಕೂಗ್ಲಿಕ್ಕೆ ಶುರು ಮಾಡಿದ್ರು. ಯಾಕಂದ್ರೆ 20 ಮಿಲಿಯನ್ದು ಒಂದು ಚೆಕ್ಕಿಗೆ ಅವರು ಜಾಮೀನು ಮಾಡಿ, ಇವರು ಅಷ್ಟು ದೊಡ್ಡ ಬಿಸ್ನೆಸ್ ಅಲ್ಲ ಮಾಡುದು. ಅವ್ರು ಯಾವ ಅವರಿಗೊಂದು ಸಪ್ಲೈ ಅವರು ಹೇಳಿದ್ರು 20 ಮಿಲಿಯನ್ ನನ್ ಜಸ್ಟ್ ಸೆಕ್ಯೂರಿಟಿ ಮಾಡಿದ್ರೆ ಸಾಕು ಅಂತ ಹೇಳಿ ಇವರು ಸೈನ್ ಮಾಡಿಸ್ಕೊಟ್ಲೆ, ಅವ್ರ ಹಣ ತೆಗ್ದ್ರು, ಅವರು ಓಡೋಗ್ಬಿಟ್ರು. ಇವರ ಪಾಪ ಜಾಮೀನ್ದಾರಿ ಇವರೊಳಗಡೆ. ಸೊ ಅದೇ ಅದೇ ತರ ಮತ್ತೆ ನಮ್ಮ ಪಾಸ್ಪೋರ್ಟ್ ಬೇರೆಯವ್ರಿಗೆ ಕೊಡುದು ಸೆಕ್ಯೂರಿಟಿಗೋಸ್ಕರ, ಅದು ಮಾಡಬಾರ್ದು. ಮತ್ತೆ ಯಾವುದೇ ಒಂದು ಕರಾರು ಒಂದು ಎಗ್ರಿಮೆಂಟ್ ಸೈನ್ ಮಾಡುವಾಗ ಅದನ್ನು ದಯವಿಟ್ಟು ಓದಿ ನೋಡ್ಬೇಕು ಪ್ರಾಪರ್ ಆಗಿ. ನಾನು ಮೊದಲು ಹೇಳಿದ ಹಾಗೆ ಯು ಎ ಅಲ್ಲಿ ನಮ್ಮ ಎಲ್ಲ ಹಕ್ಕನ್ನು ಪಾಲಿಸುವಂಥದ್ದು, ನಮ್ಮ ಪ್ರೊಟೆಕ್ಟ್ ಮಾಡುವಂತ ಒಂದು ಸಿಸ್ಟಮ್ ಇದೆ. ಆದ್ರೆ ನಾವು ನಮ್ಮದೇ ಆದ ತಪ್ಪಿನಿಂದ ನಾವು ಒಂದು ತೊಂದರೆಗೆ ಒಳಗಾಗಬಾರ್ದು. ನಾವೊಂದು ಎಗ್ರಿಮೆಂಟ್ ಮಾಡುವಾಗ ಅದರಲ್ಲಿ ಏನು ಬರೆದಿದೆ ಅಂತ ಪ್ರಾಪರ್ ಆಗಿ ಓದ್ಬೇಕು. ಅದು ನಮಗೆ ಕರೆಕ್ಟ್ ಆಗಿ ಅರ್ಥ ಆದ್ರೆ ಮಾತ್ರ ಅದನ್ನು ಸೈನ್ ಮಾಡ್ಬೇಕು. ಇಲ್ಲಿ ಬೇರೊಂದು ವಿಷಯ, ಪೊಲೀಸ್ ಸ್ಟೇಷನ್ ಅಲ್ಲಿ ಅಲ್ಲ ಇಲ್ಲಿ ಯಾವ್ದಾದ್ರೆ ಅರಬಿಕ್ ಡಾಕ್ಯುಮೆಂಟ್ ಅನ್ನು ಕೊಟ್ರೆ ದಯವಿಟ್ಟು ನೀವೊಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಆಸ್ ಪರ್ ದ ಲಾ ಟ್ರಾನ್ಸ್ಲೇಟರ್ ನಿಮಗೆ ಬೇಕು. ಟ್ರಾನ್ಸ್ಲೇಟರ್ ಇಲ್ಲದೆ ನೀವು ಯಾವುದೇ ಡಾಕ್ಯುಮೆಂಟ್ ಸೈನ್ ಮಾಡೋದಿಲ್ಲ, ನಿಮ್ಮನ್ನು ಯಾರು ಒತ್ತಾಯ ಮಾಡುವಂತ ಇಲ್ಲ. ಸೊ ಈವನ್ ಅರಬಿಕ್ ಡಾಕ್ಯುಮೆಂಟ್ ಯಾರಾದ್ರೂ ಒತ್ತಾಯ ಮಾಡಿದ್ರೆ ದಯವಿಟ್ಟು ನೀವು ಸೈನ್ ಮಾಡಬೇಡಿ. ನಿಮ್ಮ ಟ್ರಾನ್ಸ್ಲೇಟರ್ ಬಂದು ಅವ್ರು ಟ್ರಾನ್ಸ್ಲೇಟ್ ಮಾಡಿದ ಮೇಲೆ ನಿಮಗೆ ಅದು ಓಕೆ ತಂಡಿಸಿದ್ರೆ ಮಾತ್ರ ನೀವು ಸೈನ್ ಮಾಡಿ. ಯಾಕಂದ್ರೆ ನೀವು ಸೈನ್ ಮಾಡೋದ್ರಿಂದ ನೀವೊಂದು ಯಾವುದೋ ಒಂದು ಕ್ರೈಮ್ ಅಲ್ಲಿ ಭಾಗ ಆಗ್ಬಿಡ್ತೀವಿ. ಸೊ ಅಂತ ವಿಷಯವನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೋಬೇಕು. ಮತ್ತೆ ಚೆಕ್ ಸೈನ್ ಮಾಡುದು ಅದು ಇವಾಗ ಎಲ್ಲರಿಗೂ ಗೊತ್ತಿದೆ, ಆದ್ರೂ ನಾನು ಒಂದೊಂದ್ಸಲ ಹೇಳುದು ದಯವಿಟ್ಟು ಬ್ಲಾಂಕ್ ಚೆಕ್ ಮಾಡಬೇಡಿ. ಡೇಟ್ ಅನ್ನು ಚೆಕ್ ಅಲ್ಲಿ ಡೇಟ್ ಮತ್ತೆ ಅಮೌಂಟ್ ಬರೆದು ಮಾತ್ರ ಸೈನ್ ಮಾಡಬೇಕು. ಕ್ರಿಮಿನಲ್ ಅಫೆನ್ಸ್, ಜೈಲಲ್ಲಿ ಎಷ್ಟೋ ಮಂದಿ ದೊಡ್ಡ ದೊಡ್ಡ ಬಿಸ್ನೆಸ್ನವರು ಸಿಕ್ಕಿ ಬಿದ್ದಿದ್ದಾರೆ. ಇದು ಅವರ ಬರೀ ಅಜ್ಞಾನದಿಂದ ಮಾತ್ರ ಬಿದ್ದವರು, ದೊಡ್ಡ ಬಿಸ್ನೆಸ್ನವರು. ಬ್ಲಾಂಕ್ ಚೆಕ್ಸ್ ಅನ್ನು ಎಲ್ಲ ಕೊಟ್ಬಿಟ್ಟು ಒಳಗಡೆ ಹೋಗುವವರಿದ್ದಾರೆ. ಮತ್ತೆ ಬೇರೆ ಬೇರೆ ಆನ್ಲೈನ್ ಪೋಸ್ಟಿಂಗ್ ವೆರಿ ವೆರಿ ಇಂಪಾರ್ಟೆಂಟ್. ನೀವು ಯಾವುದೇ ರೀತಿಯಲ್ಲಿ ಪೋಸ್ಟ್ ಮಾಡುವಾಗ ಆನ್ಲೈನ್ ಅಲ್ಲಿ ದಯವಿಟ್ಟು ನೋಡ್ಕೊಳ್ಳಿ, ಅದು ಯಾವುದೇ ಒಂದು ವ್ಯಕ್ತಿಗೆ ಇಲ್ಲ ಸಂಸ್ಥೆಗೆ ಸಂಘಕ್ಕೆ ಒಂದು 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 ಡಿಫಾಮೇಷನ್ ಆಗಿರುವ ಒಂದು ಒಂದು ಮಾಡುವಂತ ಮಾತುಗಳನ್ನು ನೀವು ಆಡಬೇಡಿ. ಅವರನ್ನು ಅವರ ರೆಸ್ಪೆಕ್ಟ್ ಅನ್ನು ಮುಂದಿಟ್ಟು ನೀವು ಮಾತನಾಡ್ಕೋಬೇಕು. ಯಾರನ್ನು ನೀವು ಇನ್ಸಲ್ಟ್ ಮಾಡಬಾರ್ದು. ತುಂಬಾ ಸೀರಿಯಸ್ ಆದ ಅಫೆನ್ಸ್. ನಾವು ಕೆಲವು ನ್ಯೂಸ್ ಪೇಪರ್ ಅಲ್ಲಿ ತುಂಬಾ ಓದಿದ್ದೀವಿ ಸ್ಟೋರಿಗಳೆಲ್ಲ, ಒಳಗೆ ತುಂಬಾ ಸೀರಿಯಸ್ ಆಗಿರೋ ಇಶ್ಯೂಸ್ ಎಲ್ಲ ಆಗಿದೆ ದುಬೈಯಲ್ಲಿ. ಆದ್ರಿಂದ ದಯವಿಟ್ಟು ಆನ್ಲೈನ್ ಅಲ್ಲಿ ಏನಾದ್ರೂ ನೀವು ಕಮೆಂಟ್ ಮಾಡುವಾಗ ನೀವು ಅದರ ಜವಾಬ್ದಾರಿಯುತರಾಗಿ ಅದರ ಕಮೆಂಟ್ ಮಾಡಬೇಕು. ಮತ್ತೆ ಬೇರೊಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನೀವು ಜಾಯಿನ್ ಮಾಡುವಾಗ ಸೀರಿಯಸ್ ಆಗಿ ನೀವು ನೋಡ್ಬೇಕು. ನಿಮಗೆ ಗೊತ್ತಿಲ್ಲದ ವಾಟ್ಸಪ್ ಗ್ರೂಪ್ ಅಲ್ಲಿ ದಯವಿಟ್ಟು ಮೆಂಬರ್ ಆಗ್ಬೇಡಿ. ಯಾಕೆಂದ್ರೆ ಒಂದು ರೀಸೆಂಟ್ ಆಗಿರೋ ಒಂದು ಹೇಳ್ತೇನೆ, ಯಾರ್ದೋ ಒಂದು ಕಂಪನಿಯಿಂದ ಟ್ರಾವೆಲ್ ಫ್ರಾಡ್ ಮಾಡಿದ್ರು. ಅವರು ಫ್ರಾಡ್ ಮಾಡಿದಾಗ ಎಲ್ಲಾ ಗ್ರಾಹಕರು ಸೇರಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ರು. ವಾಟ್ಸಪ್ ಗ್ರೂಪ್ ಮಾಡಿಬಿಟ್ಟು ಅವರು ಈ ಕಂಪನಿ ಇದರಲ್ಲಿ ಕೇಸ್ ಮಾಡ್ಬೇಕು ಅದು ಮಾಡ್ಬೇಕು ಅಂತ ಹೇಳಿಕೊಂಡು ತುಂಬಾ ಡಿಸ್ಕಷನ್ ಮಾಡಿದ್ರು. ಈ ಪರ್ಟಿಕ್ಯುಲರ್ ಕಂಪನಿಯ ಜನರು, ಕಂಪನಿಯ ಒಬ್ರು ಜನರು ಸಹ ವಾಟ್ಸಪ್ ಗ್ರೂಪ್ ಅಲ್ಲಿ ಇದ್ರು. ಇವರು ಇದನ್ನೆಲ್ಲ ವಾಟ್ಸಪ್ ಪ್ರಿಂಟ್ ಔಟ್ ತೆಗೆದುಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿದ್ರು. ಇದು ನನ್ನ ಸಂಸ್ಥೆಯನ್ನು ಹಾಳ್ ಮಾಡ್ಲಿಕ್ಕೋಸ್ಕರ ಇವರೆಲ್ಲ ಸೇರಿಕೊಂಡು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಮಗೆ ನಿಜವಾಗ್ಲೂ ಇವರಿಗೆ ಅನ್ಯಾಯ ಆಗಿದೆ, ಆದ್ರೆ ಅದನ್ನು ಕರೆಕ್ಟ್ ಆಗಿ ಪ್ರೆಸೆಂಟ್ ಮಾಡದೇ ಇದ್ರಿಂದ ಇವರ ಮೇಲೆ ಕೇಸ್ ಬರುವಂತ ಒಂದು ಸಂದರ್ಭ ಬಂದಿದೆ. ಅದಕ್ಕೋಸ್ಕರ ನಿಮಗೆ ಇಲ್ಲೆಲ್ಲ ಪ್ರಾಪರ್ ಆಗಿರೋ ಸಿಸ್ಟಮ್ ಇದೆ. ನಿಮಗೊಂದು ಅನ್ಯಾಯ ಆದ್ರೆ ನಿಮಗೆ ಪೊಲೀಸ್ ಸ್ಟೇಷನ್ ಇದೆ, ಅಲ್ಲಿ ಹೋಗಿ ನಿಮಗೆ ಕಂಪ್ಲೇಂಟ್ ಮಾಡಬಹುದು. ತುಂಬಾ ಸರಳ ಮಾಡಿದ್ದಾರೆ ಅವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮಾಡುವಂಥದ್ದು. ಈಗ ಆನ್ಲೈನ್ ನಿಮಗೆ ಕಂಪ್ಲೇಂಟ್ ಅನ್ನು ರಿಜಿಸ್ಟರ್ ಮಾಡುವಂತ ಒಂದು ಸಿಸ್ಟಮ್ ಸಹ ಬಂದಿದೆ. ಅಂತ ಒಂದು ಇರುವಾಗ ನೀವು ದಯವಿಟ್ಟು ನಿಮ್ಮದೇ ಆದ ಆಕ್ಷನ್ಸ್ ಅನ್ನು ನೀವು ತೆಗಿಲಿಕ್ಕೆ ನೀವು ದಯವಿಟ್ಟು ಹೋಗ್ಬೇಡಿ. ಲೀಗಲ್ ವ್ಯವಸ್ಥೆಯೊಳಗೆ ಮಾತ್ರ ನೀವು ಇಲ್ಲಿ ಕೆಲಸವನ್ನು ಮಾಡಬೇಕು. ಮತ್ತೆ ಬೇರೊಂದು ವಿಷಯ, ನಿಮಗೆ ನೀವು ತುಂಬಾ ಕ್ರೆಡಿಟ್ ಕಾರ್ಡ್ ಮತ್ತು ಬ್ಯಾಂಕ್ ಲೋನ್ ಅಲ್ಲಿ ಡೀಲ್ ಮಾಡ್ತಾ ಇದ್ರೆ ದಯವಿಟ್ಟು ಇತಿಹಾದ್ ಬ್ಯೂರೋದಿಂದ ಒಂದು ರಿಪೋರ್ಟ್ ಅನ್ನು ಯಾವಾಗಲೂ ತೆಗೀರಿ. ಅದನ್ನು ತೆಗೆದು ಬಿಟ್ಟು ನಿಮ್ಮ ಎಲ್ಲಾ ಡೀಟೇಲ್ಸ್ ಅದರಲ್ಲಿ ಬರ್ತದೆ. ಕೆಲವೊಮ್ಮೆ ಏನಾಗಿದೆ ಅಂತ ಹೇಳಿದ್ರೆ, ನಮಗೆ ಗೊತ್ತಿಲ್ಲದ ಯಾವುದೋ ಲೋನ್ ನಮ್ಮ ಹೆಸರಲ್ಲಿ ಬೇರೆಯವರು ತೆಗೆಯುವಂತ ಸಂದರ್ಭ ಎಲ್ಲ ಇರ್ತದೆ.
ಅಂತ ಸಂದರ್ಭವನ್ನು ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಇತಿಹಾದ ಬ್ಯೂರೋದಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗ್ತದೆ, ನಮಗೆ ಗೊತ್ತಿರೋ ಲೋನೆ ನಾವು ತೆಗೆದ ಲೋನೇ ಹೌದಾ ಅಲ್ಲ, ಬೇರೆ ಯಾರಾದರೂ ನಮ್ಮನ್ನು ಮಿಸ್ಯೂಸ್ ಮಾಡಿದಾರ ಎನ್ನುವ ಒಂದು ವಿಶ್ವಾಸ ನಮಗೆ ಅದರಲ್ಲಿ ಗೊತ್ತಾಗುತ್ತೆ. ಸೊ ದಯವಿಟ್ಟು ನಾವು ಸ್ವಲ್ಪ ಜಾಗರೂಕರಾಗಬೇಕು, ಮತ್ತೆ ಎಲ್ಲ ಇಂಥ ವಿಷಯಗಳನ್ನು ನಾವು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕು, ಇಲ್ಲದ್ರೆ ತುಂಬಾ ಸೀರಿಯಸ್ ತುಂಬಾ ಕಾನೂನು ತುಂಬಾ ಸೆಟ್ ಕಾನೂನು ತುಂಬಾ ಕಟ್ಟುನಿಟ್ಟಿದ್ದು ನಮಗೆ ತುಂಬಾ ಸಜೆ ಸಿಗೋ ಸಹಜರಿ ಇದೆ. ಅದರಿಂದ ದಯವಿಟ್ಟು ಇಲ್ಲಿ ಏನು ಕಾನೂನು ಉಂಟು ಅದನ್ನ ಅರ್ಥ ಮಾಡಿಕೊಂಡು, ಇಲ್ಲದ್ರೆ ನೀವು ಗೊತ್ತಿರೋರ ಹತ್ರ ಒಂದು ಪ್ರಾಕ್ಟೀಸಿಂಗ್ ಲಾಯರ್ ಇಲ್ಲದ್ರೆ ಬುಕ್ ಗಳಿದೆ ಅದನ್ನು ಓದಿ ಅರ್ಥ ಮಾಡಿಕೊಂಡು ಮಾತ್ರ ನೀವು ಒಂದೊಂದು ಕೆಲಸವನ್ನು ನಾವು ಮುಂದೆ ಮಾಡ್ಬೇಕು ಅಂತ. ಈ ಮಾತಲ್ಲಿ ಈ ಖಂಡಿತವಾಗಿ ಅವರು ಹೇಳಿದ ಮಾತು ಕೊನೆಯ ಮಾತು, ಜನಸಾಮಾನ್ಯರಿಗೆ ಎಲ್ಲೇ ಆಗಲಿ ಭಾರತದ ಜನಸಾಮಾನ್ಯರ ಬಗ್ಗೆ ಕೂಡ ಈ ಮಾತನ್ನು ಸೇರಿಸಿ ಹೇಳ್ಬೋದು. ಭಾರತದಲ್ಲಿ ಆಗಲಿ ಪ್ರದೇಶದಲ್ಲಿ ಇಲ್ಲ ಕಾನೂನುಗಳ ಬಗ್ಗೆ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲದಿದ್ರೆ ಅಂತ್ಯಕಂತೆಗಳು ನಾವು ಹೋಗಿ ನಮ್ಮ ಕಲ್ಲಿಗಾತ್ರ ಆಗಿರ್ಬೋದು ಅಥವಾ ಇನ್ನೊಬ್ಬರ ಹತ್ರ ಕೇಳುದು, ಅವನ ಅದಕ್ಕೆ ಏನೋ ಒಂದು ಆಡ್ ಮಾಡಿ ಇನ್ನೊಂದು ಹೇಳುದು, ಅದನ್ನ ನಾವು ತಲೆಯಲ್ಲಿ ಇಟ್ಕೊಂಡು ಏನೋ ಕೆಲಸ ಮಾಡುದು, ಆ ಸಂದರ್ಭದಲ್ಲಿ ಹಲವರು ಆಗ್ತದೆ. ಅದಕ್ಕಾಗಿ ಸುನಿಲ್ ನಂತಹ ಯಾರಾದ್ರು ಕಾನೂನಿನ ಬಗ್ಗೆ ಕಲಿತವ್ರ ಹತ್ರ ತಿಳಿದವ್ರ ಹತ್ರ ಮಾಹಿತಿ ತಿಳ್ಕೊಂಡು ಎಲ್ರು ಸುರಕ್ಷಿತರಾಗಿರ್ಬೇಕು ಅನ್ನೋದೇ ಸುನಿಲ್ ಅವರಂತ ಅವರ ಆಶಯ. ಇನ್ನೊಂದು ವಿಷಯ ಆಡ್ ಮಾಡ್ತಾನೆ, ಯಾರ ಉದ್ಯೋಗಾರ್ಥಿ ಆಗಿದ್ದಾರೆ ಅವ್ರ ಕಂಪನಿಲಿ ಕೆಲಸ ಮಾಡುವಾಗ ದಯವಿಟ್ಟು ನಿಮ್ಮ ಪರ್ಸನಲ್ ಇಮೇಲ್ಗೆ ಇಮೇಲ್ಸ್ ಅನ್ನು ಕಳಿಸ್ಬೇಡಿ ಕಂಪನಿದ ವಿಷಯ, ಯಾಕೆಂದ್ರೆ ನಾಳೆ ನಿಮ್ಮ ಕಂಪನಿಲಿ ಏನಾದ್ರು ಇಶ್ಯೂ ಆದ್ರೆ ಕಂಪನಿ ನಿಮ್ಮ ಕಾನ್ಫಿಡೆನ್ಶಿಯಲ್ ಇನ್ಫಾರ್ಮೇಶನ್ ಅವರು ತೆಗೆದಿದ್ದಾರೆ ಅಂತ ಹೇಳಿಬಿಟ್ಟು ನಿಮ್ಮ ಮೇಲೆ ಕೇಸ್ ಮಾಡುವಂತ ಒಂದು ಆದ್ರಿಂದ ದಯವಿಟ್ಟು ಅಂತ ಪರ್ಸನಲ್ ಇಮೇಲ್ ಅನ್ನು ಯೂಸ್ ಮಾಡಬಾರ್ದು ಕಂಪನಿಲಿ ನೀವು ಕೆಲಸ ಮಾಡ್ತಾ ಇರುವಾಗ. ತುಂಬಾ ಧನ್ಯವಾದಗಳು ಸುನಿಲ್ ರವರೆ. ಸೊ ವಲೇರಿಯನ್, ಸುನಿಲ್ ಅವರ ಬಹಳ ಉತ್ತಮ ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ಮತ್ತು ಎಲ್ಲಾ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಹೇಳಿದ್ದಾರೆ. ಬಹುಶಃ ಈ ಕಾನೂನುಗಳು ಸರಿಸುಮಾರು GCC ಪ್ರದೇಶಗಳಲ್ಲಿ ಸಾಧಾರಣ ಹೀಗೆ ಕಾನೂನುಗಳು ಇವೆ ಅಂತ ನಾನು ಭಾವಿಸ್ತೇನೆ. ಏನ್ ಹೇಳ್ತೀರ ರೇವಣ್ ಸಿದ್ದಪ್ಪನವರೇ? ಖಂಡಿತ ಖಂಡಿತ, ನನಗೆ ಇವತ್ತು ಅವ್ರು ಹೇಳಿದ್ದು ತುಂಬಾ ತುಂಬಾ ಕಾನೂನುಗಳು ರಿಯಲಿ ರಿಕ್ವೈರ್ಡ್ ಅನ್ಸುತ್ತೆ. ನಾವು ಗೊತ್ತಿದ್ದು ಗೊತ್ತಿಲ್ಲದು ತಪ್ಪು ಮಾಡ್ತೀವಿ, ಅದರಿಂದ ಸಿಕ್ಕೊಳ್ತೀವಿ. ಸೊ ಅವ್ರು ಹೇಳಿದ ಕಾನೂನನ್ನ ಎಲ್ಲರೂ ಪಾಲಿಸಿದ್ನೆ ಅಂದ್ರೆ ಸಾಮಾನ್ಯವಾಗಿ ನಾವು ಸಂತೋಷವಾಗಿ ಬದುಕಬಹುದಂತ ನನ್ನ ಆಸೆ. ಬಹುಶಃ KNRI ಫೋರಂ ವೈಸ್ ಚೇರ್ಮನ್ ಆದ ಕೂಡಲೇ ಆ ಒಂದು ಸಮಿತಿಯಲ್ಲಿ ಸಮಿತಿ ಸದಸ್ಯರಾಗುವ ಸಂಬಂಧದಲ್ಲಿ ನಾವು ಒಂದು ಕಾನೂನು ಸಲಹೆಗಾರನ್ನ ಅದರಲ್ಲಿ ಸದಸ್ಯರಾಗಿ ಮಾಡುವ ಒಂದು ವಿಷಯವನ್ನು ಎತ್ತಬೇಕಂತ ನಾನು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಎಲ್ಲ ಯಾವ ಯಾವ ದೇಶಗಳಲ್ಲಿ ಯಾವ ಯಾವ ಕಾನೂನುಗಳು ಇವೆ ಇದು ಮನದಟ್ಟು ಆಗೋದಿಲ್ಲ ನಮ್ಗೆ. ಸೊ ಅದಕ್ಕೋಸ್ಕರ ಆ ತಜ್ಞರು ಯಾರಿದ್ದಾರೆ ಒಬ್ಬರನ್ನು ಇಂಟರ್ನ್ಯಾಷನಲ್ ಲೇಬರ್ ಲೋ ಆಗಲಿ ಅಥವಾ ಬೇರೆ ಬೇರೆ ಕಾಂಟ್ರಾಕ್ಟ್ ಲೋ ಆಗಲಿ ಅಥವಾ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಿಸಿದ ಒಂದು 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 ಕಾನೂನು ಸಲಹೆಗಾರರು ಇಡೀ ಈ ಸಮಿತಿಗಳಲ್ಲಿ ಒಂದು ಪ್ರಾದೇಶಿಕವಾಗಿ ಇರುವ GCCಗೆ ಒಂದು ಕಾನೂನಿನ ಸಲಹೆಗಾರರು ಹಾಗೆ ಒಂದು ಇದರ ಅಗತ್ಯವಿದೆ ಅಂತ ನಾನು ಕಾಣ್ತಾ ಇದ್ದೇನೆ. ಸೊ ಸುನಿಲ್ ಅವರೇ ಧನ್ಯವಾದಗಳು, ಬಹಳಷ್ಟು ವಿಷಯಗಳನ್ನ ನಮ್ಗೆ ಹೇಳಿದಿರ ಇವಾಗ. ಖಂಡಿತವಾಗಿ ಇದು ಬಹಳೊಂದು ಇಂಪಾರ್ಟೆಂಟ್ ಇಶ್ಯೂ ಈ ಲೀಗಲ್ ಎಕ್ಸ್ಪರ್ಟೀಸ್. ಇದು ಬಹುಶಃ ಸಮಿತಿಗೆ ಒಬ್ಬ ಕಾನೂನು ತಜ್ಞರನ್ನು ನೇಮಿಸುವ ಆ ಮಟ್ಟಕ್ಕೆ ನೀವು ಹೇಳಿದಿರಿ. ಥ್ಯಾಂಕ್ ಯು ಸೋ ಮಚ್. ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ, ಆಮೇಲೆ ಹಿಂದೆ ಬರೋಣ. Regal Storage Systems. Please contact us for intelligent storage solutions for archive, museums, warehouse and shopping malls. Contact us at PO Box 51098, Abu Dhabi, UAE. Telephone number 971-2672-8062. Also visit our website www.regalstoragesystems.com. ಮತ್ತೊಮ್ಮೆ ಸ್ವಾಗತ. ಸಮಯ 7:24 ಇಲ್ಲಿ, ಅಂದರೆ ಒಂದು 6 ನಿಮಿಷ ಬಾಕಿ ಇದೆ. ಪ್ರಕೃತಿಯವರು ಬಹಳ ರಾತ್ರಿ 1 ಗಂಟೆ ಆಗ್ತಾ ಇದೆ ಅವರಿಗೆ.
ಒಂದೂವರೆ ಆಗ್ತಾ ಇದೆ. ಧನ್ಯವಾದಗಳು ನಿಮಗೆ. ಕಡೆಯ ಪ್ರಶ್ನೆ, ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆ ನಿಮ್ಮ ಸಂದೇಶ ಪ್ರಕೃತಿಯವರೇ? ಆಕ್ಚುಲಿ ಹೇಳ್ಬೇಕಂದ್ರೆ ಸಮಯ ಒಂದೂವರೆ ಆಗ್ತಿರ್ಬೋದು, ಆದ್ರೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ತಿಳಿದು ಬಂತು. ಸುನೀಲ್ ಅವರಿಗೆ ಎಸ್ಪೆಷಲಿ ಬಿಗ್ ಥ್ಯಾಂಕ್ಸ್. ಏಕಂದ್ರೆ ಇದೇ ಒಂದು ಸಾಕ್ಷಿ, ನ್ಯೂಸ್ ಕರ್ನಾಟಕ ಮಾಡ್ತಾ ಇರೋದ ಒಂದು ಕಾರ್ಯಕ್ರಮ ಎಷ್ಟು ಜನಕ್ಕೆ ಒಳ್ಳೇದಾಗುತ್ತೆ, ಅಟ್ ದ ಸೇಮ್ ಟೈಮ್ IKF ಅವರು ನಾವೆಲ್ಲ ಸೇರಿ ಮುಂದಿಟ್ಟಿರೋ ಒಂದು ಬೇಡಿಕೆ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈಗ ನಾವು NRIs ಇರೋದ್ರಿಂದ, ನಾವು ಅನಿವಾಸಿ ಕನ್ನಡಿಗರಾಗಿರೋದ್ರಿಂದ ಅಥವಾ ಅನಿವಾಸಿಗಳಾಗಿರೋದ್ರಿಂದ ನಮ್ಗೆ ಇಲ್ಲಿಯ ಪ್ರಾಬ್ಲಮ್ಸ್ ನಮ್ಗೆ ಗೊತ್ತು, ಇಲ್ಲಿಯ ಸಮಸ್ಯೆಗಳು ಯಾವ್ಯಾವ ದೇಶದಲ್ಲಿ ಏನೇನ್ ಸಮಸ್ಯೆ ಆಗ ಸಮಗಳ ಅಲ್ಲಿ ಆ ಒಂದು ಗಂಧ ಇಲ್ಲದರ ಕೂತಿ ಮಾತಾಡ್ಬೇಕಂತ ಹೇಳಿದ್ರೆ ಇನ್ ಅ ವೆರಿ ಜನರಿಕ್ ಟೈಮ್ ದ ಕ್ಯಾನ್ ಸ್ಪೀಕ್. ನನ್ನಿಂದ ಪ್ರತಿಯೊಂದು ದೇಶದಲ್ಲಿ ಅವರವರದೇ ಆದಂತ ಸಮಸ್ಯೆಗಳಿದಾವೆ. ವಿ ವಾಂಟ್ ಒನ್ ಮೀಡಿಯಂ ವೇರ್ ವಿ ಕ್ಯಾನ್ ಕಮ್ಯುನಿಕೇಟ್, ಒನ್ ಕಾಂಟ್ಯಾಕ್ಟ್ ಪಾಯಿಂಟ್, ಹೂ ಹಸ್ ಗಾಟ್ ದಿ ನಾನ್ ರೆಸಿಡೆಂಟ್ ಇಂಡಿಯನ್ ಎಕ್ಸ್ಪೀರಿಯನ್ಸ್. ಹಾಗಾಗಿ ಈ ಒಂದು ಕಾರ್ಯಕ್ರಮದಿಂದ ನೀಟಾಗಿ ಐ ಮೀನ್ ಇಟ್ಸ್ ಕ್ವೈಟ್ ಆಬ್ವಿಯಸ್ ದಟ್ ವಿ ನೀಡ್ ಅ ರೆಪ್ರೆಸೆಂಟೇಷನ್ ಫ್ರಮ್ NRI ಅಂಡ್ ಆಲ್ಸೋ ಸುನೀಲ್ ಅವರು ಕೊಟ್ಟಿದ್ದ ಆಲ್ ದೋಸ್ ಟಿಪ್ಸ್ ಇನ್ ಟರ್ಮ್ಸ್ ಆಫ್ ದಿ ಲಾಸ್ ಅಂಡ್ ರೆಗ್ಯುಲೇಷನ್ಸ್ ಆರ್ ವೆರಿ ಇಂಪಾರ್ಟೆಂಟ್. ಇದು ಇವತ್ತು ಎಷ್ಟು ಜನ ನೋಡ್ತಾ ಇದಾರೆ ಈ ಕಾರ್ಯಕ್ರಮ ತಿಳ್ಕೊಂಡಿರ್ತಾರೆ, ಬಟ್ ಇದನ್ನು ಕಾರ್ಯಕ್ರಮ ನೋಡಿಲ್ದವ್ರು ಇನ್ನೂ ಎಷ್ಟು ಲಕ್ಷ ಜನಗಳಿದ್ದಾರೆ ತಿಳ್ಕೊಳ್ಳೋಂಥದ್ದು. ಅಂಡ್ ಆಲ್ಸೋ ಅದು ಬರೀ ಮಿಡ್ಲ್ ಈಸ್ಟ್ಗೆ ಮಾತ್ರ ಸೀಮಿತದಲ್ಲ, ಸುನೀಲ್ ಅವ್ರು ಹೇಳಿದ್ದು ಇಟ್ ಈಸ್ ಅಪ್ಲಿಕೇಬಲ್ ಟು ಎನಿ ಕಂಟ್ರಿ ಅಂಡ್ ಎವ್ರಿ ಕಂಟ್ರಿ ವೇರ್ ದೇ ರಿಸೈಡ್ ಈ ಒಂದು ಟಿಪ್ಸ್. ಸೊ ಐ ವುಡ್ ಆಕ್ಚುಲಿ ಲೈಕ್ ಟು ಕಂಗ್ರಾಚುಲೇಟ್ ನ್ಯೂಸ್ ಕರ್ನಾಟಕ ಫಾರ್ ಟೇಕಿಂಗ್ ಅಪ್ ದಿಸ್ ಇನಿಷಿಯೇಟಿವ್. ಅಟ್ ದ ಸೇಮ್ ಟೈಮ್ ನಾನು ತುಂಬಾ ಹೆಮ್ಮೆ ಪಡ್ತೀನಿ IKF ನ ಕೋಆರ್ಡಿನೇಟರ್ ಆಗಿ ಆಸ್ಟ್ರೇಲಿಯಾಗೆ ನನ್ನ ನೇಮಕಗೊಂಡಿರಕ್ಕೆ. ಸೊ ಐ ವಿಶ್ ವಿ ಹ್ಯಾವ್ ಮೆನಿ ಮೋರ್ ಸಚ್ ಪ್ರೋಗ್ರಾಮ್ಸ್ ಅಂಡ್ ವಿ ಲರ್ನ್ ಫ್ರಮ್ ಈಚ್ ಅದರ್. ತುಂಬಾ ಧನ್ಯವಾದಗಳು. ಥ್ಯಾಂಕ್ ಯು ಪ್ರಕೃತಿ ಅವರೇ. ಈಗ ರೇವಣ್ಣ ಸಿದ್ದಪ್ಪನವರು, ನಿಮ್ಮ ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆ ನಿಮ್ಮ ಸಂದೇಶ? ಖಂಡಿತವಾಗಿ ನ್ಯೂಸ್ ಕರ್ನಾಟಕ ಈಗ ಪ್ರತಿ ಶನಿವಾರ 1 hour ಈ ಅನಿವಾಸಿ ಕನ್ನಡಿಗರಿಗೆ ಮೀಸಲಾಗಿಟ್ಟಿದೆ ಅಂತ ನಾನು ಕೇಳಿದೆ. ಅದು ನಿಜವಾಗ್ಲೂ ತುಂಬಾ ಒಳ್ಳೆ ಕೆಲಸ, ಅದು ಒಳ್ಳೆ ಇನಿಷಿಯೇಟಿವ್. ಆಮೇಲೆ ಅದ್ರ ಜೊತೆಗೆ IKF ಎರಡೂ ಒಗ್ಗೂಡಿ ಈ ಪ್ರತಿ ವಾರ ಈ ಪ್ರೋಗ್ರಾಮ್ ಕಂಡಕ್ಟ್ ಮಾಡೋದು ಬಹಳಷ್ಟು ಅನಿವಾಸಿ ಕನ್ನಡಿಗರಿಗೆ ತುಂಬಾ ಯೂಸ್ ಆಗುತ್ತೆ. ಈಗ ಸುನೀಲ್ ಅವರು ಹೇಳ್ದಂಗೆ ಅವರು ಹೇಳಿರೋ ರೂಲ್ಸ್, ನಾವು ಸುಮಾರು 27 years ನಾನು ಕುವೈತ್ ನಲ್ಲಿ ಇದ್ದೀನಿ, ಸಮ್ ಆಫ್ ದ ರೂಲ್ಸ್ ಐ ಡಿಡ್ ನಾಟ್ ನೋ ಇಟ್, ನೌ ಐ ಲರ್ನ್ ಫ್ರಮ್ ಹಿಮ್, ಬಿಕಾಸ್ ಬ್ಲೈಂಡ್ಲಿ ವಿ ಸೈನ್ ಸಮ್ ಆಫ್ ದ ಮೆನಿ ಥಿಂಗ್ಸ್ ಬೇಸ್ಡ್ ಆನ್ ಟ್ರಸ್ಟ್. ಓಕೆ, ಅದು ಮಾಡಬಾರ್ದು, ಕಾನೂನು ಪರವಾಗಿ ಮಾಡಬಾರ್ದು ಅಂತ ಅವ್ರು ಹೇಳಿದ್ರಲ್ಲ, ಅದು ಖಂಡಿತ ಖಂಡಿತ ಒಳ್ಳೇದು. ಹೀಗೆ ಪ್ರತಿ ಶನಿವಾರನು ಪ್ರೋಗ್ರಾಮ್ಸ್ ಅನ್ನ ಕಂಡಕ್ಟ್ ಮಾಡಿಬಿಟ್ಟು ಇನ್ನೂ ಬಹಳಷ್ಟು ಮಾಹಿತಿಯನ್ನು ನಮ್ಮ ಅನಿವಾಸಿ ಕನ್ನಡಿಗರಿಗೆ ಕೊಟ್ರೆ ಇನ್ನೂ ಒಳ್ಳೆಯದಂತ ಹೇಳ್ಕೊಳ್ತಾ ಇನ್ನೊಂದು ಪಾಯಿಂಟ್ ಅನ್ನು ಮರ್ತಿದ್ದೆ ನಾನು. ಈಗ ನಾರ್ಮಲಿ ನಾವು ಕನ್ನಡಿಗರು ಅನಿವಾಸಿ ಕನ್ನಡಿಗರು ಏನಂತ ಅಂದ್ರೆ ನಮ್ಮ ಮಕ್ಕಳು ಇಲ್ಲಿ ಕನ್ನಡ ಕಲಿಯೋದಿಲ್ಲ. ನಾವು ವಾಪಸ್ ಇಂಡಿಯಾಗೆ ಹೋದ್ರೆ ಅವರು ಕನ್ನಡ ಎಕ್ಸಾಮ್ ಬರಿಬೇಕಾಗಿತ್ತೆ. ಅದನ್ನ ತಪ್ಪಿಸ್ಲಿಕ್ಕೆ ಈಗ ನಮ್ಮ ಡೆಪ್ಯೂಟಿ ಚೇರ್ಮನ್ ಅಥವಾ KNRI ಎಲ್ಲ ಸೆಲೆಕ್ಟ್ ಆದ್ರೆ ಅವರು ನಮ್ಮ ಅನಿವಾಸಿ ಕನ್ನಡಿಗರಿಗೆ ಆ ಎಕ್ಸಾಮ್ ಅನ್ನ ನಾವು ನಮ್ಮ ದೇಶದಲ್ಲೇನೆ, ಫಾರ್ ಎಕ್ಸಾಂಪಲ್ ಕುವೈತ್ ನಲ್ಲಿ ನಾವಿದೀವಿ, ನಮ್ಮ ಮಕ್ಕಳಿಗೆ ಆ ಎಕ್ಸಾಮ್ ಅನ್ನ ಇಲ್ಲಿಂದ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ರೆ ನಾವು ವಾಪಸ್ ನಮ್ಮ ಮಕ್ಕಳು ಇಂಡಿಯಾದಲ್ಲಿ ಹೋದ್ರೆ ಆ ತೊಂದರೆಯನ್ನು ಅನುಭವಿಸೋದಿಲ್ಲ ಅಂತ ನನ್ನ ಅನಿಸಿಕೆ. ಇಷ್ಟು ಹೇಳಿಬಿಟ್ಟು ನಾನು ಐ ಥ್ಯಾಂಕ್ ನ್ಯೂಸ್ ಕರ್ನಾಟಕ ಅಂಡ್ IKF ಫಾರ್ ದಿ ಆರ್ಗನೈಸಿಂಗ್ ದಿಸ್ ಪ್ರೋಗ್ರಾಮ್ ಅಂಡ್ ಐ ಥ್ಯಾಂಕ್ ಒನ್ಸ್ ಅಗೇನ್ ಬಿಹಾಫ್ ಆಫ್ ಕುವೈತ್ ಕನ್ನಡಕೂಟ ಫಾರ್ ದಿಮ್. ಥ್ಯಾಂಕ್ ಯು ರೇವಣ್ಣ ಸಿದ್ದಪ್ಪನವರೇ. ಸುನೀಲ್ ಅವರೇ, ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆ ನಿಮ್ಮ ಸಂದೇಶ? ನನಗೆ ಈ ಕೊರೋನಾ ಸಂದರ್ಭದಿಂದ ತುಂಬಾ ಪಾಠವನ್ನು ನಾವೆಲ್ಲ ಕಲ್ತಿದ್ದೀವಿ. ನಾವು ಮುಖ್ಯವಾಗಿ ಪರಸ್ಪರ ಸಹಕಾರ ಮಾಡಬೇಕು, ಮತ್ತೊಬ್ಬರಿಗೆ ಸಹಾಯ ಮಾಡುವಂತ ಒಂದು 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 ಹ್ಯಾಬಿಟ್ ನಾವು ಇಂಪ್ರೂವ್ ಮಾಡಬೇಕು, ಅದನ್ನ ನಾವು ಪಾಲಿಸ್ಕೋಬೇಕು. ನಮ್ಮ ಎಲ್ಲರೂ ಸಹೋದರರಾಗಿ ನಾವು ಪರಸ್ಪರ ಸಹಾಯ ಮಾಡಿಕೊಂಡು ನಾವು ಮಾಡಬೇಕು. ನಾನು ತುಂಬಾ ಧನ್ಯವಾದಗಳು ನ್ಯೂಸ್ ಕರ್ನಾಟಕ ತಂಡದವರಿಗೆ, ಮತ್ತೆ ನನ್ನ ಗೆಳೆಯರಾದ ಹಿದಯ ತಡೂರ್ ಅವರು, ಕನ್ನಡಿಗ ಫೆಡರೇಷನ್ ಅನ್ನು ಲೀಡ್ ಮಾಡಿದ್ದಾರೆ ಅವರು. ಎಲ್ಲಾ ಕನ್ನಡಿಗರ ಒಂದು ಶಬ್ದವಾಗಿ ಧ್ವನಿಯಾಗಿ ನ್ಯೂಸ್ ಕರ್ನಾಟಕ ಮಾರ್ಲಿ, ತುಂಬಾ ಉಪಕಾರವಾಗ್ಲಿ.
ಅಂತ ಹೇಳ್ಕೊಂಡು ನಾನು ಎಲ್ಲರಿಗೂ ಉಪಕಾರವಾಗ್ಲಿ ಅಂತ ಹೇಳ್ಕೊಂಡು ನಾನು ಧನ್ಯವಾದಗಳು. ಧನ್ಯವಾದಗಳು ಸುನೀಲ್ ಅವರೇ ಮತ್ತು ಪ್ರಕೃತಿಯವರೇ ಮತ್ತು ರೇವಣ್ ಸಿದ್ದಪ್ಪನವರೇ, ಇವತ್ತು ಕಾರ್ಯಕ್ರಮಕ್ಕೆ ಬಂದು ಕೆಲವು ಆಸ್ಟ್ರೇಲಿಯಾದ ವಿಷಯಗಳನ್ನು, ಆಮೇಲೆ ಕುವೈಟ್ನ ವಿಷಯಗಳನ್ನು ಮತ್ತು ಕಾನೂನು ವಿಷಯಗಳನ್ನು ಸುನೀಲ್ ಅವರು ಹೇಳಿದ್ದಾರೆ, ಭಾಳಷ್ಟು ಇನ್ಫಾರ್ಮೇಷನ್ ಅವರು ಕೊಟ್ಟಿದ್ದಾರೆ. ಅದಕ್ಕಾಗಿ ನಿಮಗೆ ಎಲ್ಲರಿಗೂ ಧನ್ಯವಾದಗಳು. ಪುನೊಮ್ಮೆ ಬರುವ ಶನಿವಾರ ಇನ್ನು ಮೂರು ಗಣ್ಯರನ್ನು, ಮೂರು ಕನ್ನಡ ಸಂಘಗಳ ಅಧ್ಯಕ್ಷರು ಅಥವಾ ಸಲಹೆಗಾರರು ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿಸ್ತೇವೆ ಮತ್ತು ಅವರಿಂದ ಆ ದೇಶಗಳಿಂದ ಅವರು ಪ್ರತಿನಿಧಿಸ್ತಾರೆ, ಆ ದೇಶದಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಅವರು ಮಾಡ್ತಾರೆ, ಕರ್ನಾಟಕ ರಾಜ್ಯೋತ್ಸವ ಆಗಲಿ ಬೇರೆ ಹಬ್ಬಗಳನ್ನಾಗಲಿ ಅವರು ಹೇಗೆ ಆಚರಿಸ್ತಾರೆ, ಕನ್ನಡದ ಕಂಪನ್ನು ಹೇಗೆ ಬೀರ್ತಾರೆ ಮತ್ತು ಅಲ್ಲಿರುವ ಕನ್ನಡಿಗರಿಗೆ ಏನು ಸಮಸ್ಯೆಗಳಿವೆ ಎಂದು ಅವರು ಹೇಳ್ತಾರೆ. ಅದೇ ರೀತಿ ನಮ್ಮ 1 ಪಾಯಿಂಟ್ ಪ್ರೋಗ್ರಾಮ್ ಪುನೊಮ್ಮೆ ನಾವು ಅದನ್ನು ಹೇಳ್ತಾ ಇದ್ದೇವೆ, ನಮಗೆ ಆಗುವುದವರೆಗೆ KNRI ಫೋರಮ್ಗೆ ವೈಸ್ ಚೇರ್ಮನ್ ಆಗುವುದಿಲ್ವೋ ಅದು ಆಗುವ ತನಕ ನಾವು ಬೊಬ್ಬೆ ಹೊಡಿತೇವೆ. ಬಹಳ ಚಂದವಾಗಿ ನಿಮ್ಮ ಹತ್ರ ಕೇಳ್ತೇವೆ, ಯಾವಾಗದವರೆಗೆ ಅಂದ್ರೆ ನಮಗೆ KNRI ವೈಸ್ ಚೇರ್ಮನ್ ಆಗುವವರೆಗೆ ನಾವು ಧ್ವನಿ ಎತ್ತೇವೆ, ಆದ ಮೇಲೂ ನಾವು ಧ್ವನಿ ಎತ್ತೇವೆ, ನಮ್ಗೆ ಏನ್ ಬೇಕು, ನಮ್ಮ ಸಮಸ್ಯೆಗಳು ಏನಿದಾವೆ ಇದನ್ನು ನಾವು ಕಡಾಖಂಡಿತವಾಗಿ ಹೇಳ್ತೇವೆ. ಯಾಕಂದ್ರೆ ನಾವು ಅನಿವಾಸಿ ಅನಿವಾಸಿ ಕನ್ನಡಿಗರು, ನಾವು ಕನ್ನಡದ ಬಗ್ಗೆ, ಕರ್ನಾಟಕ ರಾಜ್ಯದ ಬಗ್ಗೆ ಅಥವಾ ನಮ್ಮ ಸಂಸ್ಕೃತಿಯ ಬಗ್ಗೆ ನಮ್ಗೆ ಏನ್ ಕಾಳಜಿ ಇದೆ, ಅದೇ ರೀತಿ ಕರ್ನಾಟಕ ಸರ್ಕಾರಕ್ಕೆ ತಾವು ಮಾಡಿದಂತ KNRI ಅನ್ನ ನಮ್ಮ ಕಾಳಜಿ ಇಟ್ಟು ನೀವು ಮಾಡಿದೀರಾ, ಅದಕ್ಕೊಂದು ವೈಸ್ ಚೇರ್ಮನ್ ಅನ್ನ ಆದಷ್ಟು ಬೇಗ ನೀವು ಮಾಡ್ಬೇಕಂತ ಕೇಳಿಕೊಳ್ತಾ ಸುನೀಲ್ ಅವರಿಗೆ, ರೇವಣ್ ಸಿದ್ದಪ್ಪನವರಿಗೆ, ಪ್ರಕೃತಿ ಅವರಿಗೆ ಪುನೊಮ್ಮೆ ನಮಸ್ಕಾರ ಮಾಡಿ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು, ಗುಡ್ ನೈಟ್. ನಮಸ್ತೆ, ಧನ್ಯವಾದಗಳು. ನಮಸ್ತೆ, ನಮಸ್ತೆ, ಧನ್ಯವಾದ, ಧನ್ಯವಾದ, ನಮಸ್ತೆ.